ಕಥೆಯನ್ನು ಓದ್ತವೆ ತನ್ನ ತಂದೆ ತಾಯಿಗಳನ್ನ ವೃತ್ತಿಯಲ್ಲಿ ಒಪ್ಪಿಕೊಂಡು ಸಾಕ್ತಾ ಇದ್ದ ತಂದೆ ತಾಯಿ ಬಿಟ್ಟು ಮಾತು ಪರಿಪಾಲಕನಾಗಿ ಇವತ್ತು ದಿವಸ ನಾವು ಇಷ್ಟೆಲ್ಲ ದೊಡ್ಡ ದೊಡ್ಡ ವಿದ್ಯಾವಂತರಾಗಿ ಕೆಲಸ ಮಾಡ್ತಾ ದೇಶದಲ್ಲಿ ವಿಜೃಂಭಣೆಯಿಂದ ತೊಂದರೆಯನ್ನ ಮಾಡ್ತಾ ನಮ್ಮ ತಂದೆ ತಾಯಿಗಳನ್ನ ಸಾಕುವ ಮಾತು ಒತ್ತಡಿಗಿರಲಿ ಶಾಸ್ತ್ರಗಳಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ನಾನು ಇವತ್ತು ಎಲ್ಲರೂ ಕಡೆ ನಮ್ಮ ಬದುಕಿನಲ್ಲಿ ಬಹಳ ತಪ್ಪಿನ ನಿಜವಾದಂತ ವ್ಯಕ್ತಿಯನ್ನು ಬೇಕಾದಂತಹ ಒಂದು ನೈತಿಕತೆ ಅದೇ ಒಂದು ಆದರ್ಶದ ಗುಣಗಳಾಗಿವೆ ಅದು ಮಾಯವಾಗ್ತಾ ವ್ಯಕ್ತಿತ್ವ ನಮ್ಮ ಒಂದು ನಮ್ಮ ಬದುಕು ಅಂತ ಹೇಳಿದ ವ್ಯಕ್ತಿತ್ವ ಅಂತ ಹೇಳಿದ್ರೆ ನಾವು ಕಾಸು ಸಂಪಾದನೆಯನ್ನು ಮಾಡಬಹುದು ಬೇರೆ ಏನಾದರೂ ಹಾಳಾಗಿ ನನ್ನಷ್ಟಕ್ಕೆ ನಾನು ಬದುಕೋದು ಅಂತಕ್ಕಂಥ ಒಂದು ಪರಿಸ್ಥಿತಿಗೆ ನಮ್ಮನ್ನು ನಾವು ತಂದುಕೊಂಡಿದ್ದೀವಲ್ಲ ಅಷ್ಟೇ ಕಾಣ್ತಾ ಇದ್ದೆ ಅದಷ್ಟೇ ಗೊತ್ತಾಗುತ್ತೆ ನೋಡೋಣ ಬಿಡಿ ನಮ್ಮ ಅಟ್ಲೀಸ್ಟ್ ಮನೆಗೆ ಏನಪ್ಪ ಅಂತ ಹೇಳಿದ್ರೆ ನಾನು ಯಾವಾಗಲೂ ಅಂದ್ಕೊಳ್ತೀನಿ ಅವರು ದೇಶಕ್ಕೋಸ್ಕರ ಹೋರಾಡಿದ್ರು ನಾವು ಸ್ವಾರ್ಥಕ್ಕೋಸ್ಕರ ಒಪ್ಪತ್ತಿನ ಗಂಜಿಗೋಸ್ಕರ ಇವತ್ತು ದಿವಸ ಯಾರಾದ್ರೂ ಯಾಕಪ್ಪ ಹೋಗಿದ್ದೀನಿ ಅಂತ ಕೇಳಿದ್ರೆ ಯಾಕಪ್ಪ ಹೋಗಿದ್ದೀನಿ ಅಂತ ಕೇಳಿದ್ರೆ ಈಗ ಸರ್ ಈಗ ಕೇಳ್ತೀನಿ ನಾನು ದೊಡ್ಡ ಅನ್ನೋದು ಬೇಕು ಅಲ್ಲ ದೊಡ್ಡ ಕಾದು ಕೊಡಲೇ ವಾಪಸ್ ಬೇಕು ನಾನು ಎತ್ತರಂತೆ ಓದಬೇಕು ಮಾಡಬೇಕು ಹೀಗೆ ನಾನು ಸ್ವಾರ್ಥಕ್ಕೋಸ್ಕರ ನಾನು ಬದುಕ್ತೀನಿ ನಮ್ಮ ಬದುಕು ಅಂದ್ರೆ ಜೀವನ ಅಂದ್ರೆ ಬಾಳ್ವೆ ಅಂದ್ರೆ ಯಾವ ರೀತಿಯಾಗಿ ಬರೀ ನಮ್ಮ ವ್ಯಕ್ತಿತ್ವನ ರೂಪಿಸ್ಕೊಂಡ್ರೆ ಹಾಗೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ನಾನು ಯಾರು ಕೂಡ ಒಬ್ಬ ಮನುಷ್ಯನ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳಕ್ಕೆ ಎರಡು ಅಂಶಗಳು ಬಹಳ ಪ್ರಮುಖವಾದಂತ ಕಾರಣಗಳಾಗಿದೆ. ಒಂದು ನಮ್ಮ ದೇಹ, ಮತ್ತೆದಾಗಿ ನಾವೇ ಒಂದು ದೊಡ್ಡ ಆಸ್ತಿ. ಪ್ರಥಮವಾಗಿ ನೀವು ತಿಳ್ಕೊಳ್ಬೇಕಾದಂತ ವ್ಯಕ್ತಿತ್ವದ ಮೊದಲ ಪಾಠ ಅಂತ ಕಂಡ್ರೆ ನನಗೆ ನಾನೇ ದೊಡ್ಡ ವ್ಯಕ್ತಿ. ಐ ಆಮ್ ದ ಗ್ರೇಟ್ ಪರ್ಸನ್ ಇನ್ ದಿ ವರ್ಲ್ಡ್. ಅಯ್ಯೋ ನಾನೇ ತಂದೆ ಏನೋ ಆದಂಗ ಆದ್ರೆ ಆಟಗಳಲ್ಲಿ ಬರ್ತಾರೆ ಮುಂದೆ ಬಯಸ್ತಾರೆ ಏನಕ್ಕೆ ಕೆಲಸಗಳು ಪೂಜೆ ಮಾಡಲ್ವಾ ನಾನು ದೇವ್ರ ಕಾಪಾಡ್ತ ಬಿಡು ಅಂತ ಹೇಳ್ಬಿಟ್ಟು ಹೀಗೆ ನಾನು 99% ನಮ್ಮ ದೇವ್ರ ಮೇಲೆ ಭಾರ ಹಾಕೋದ 1% ಓದೋದು 1% ಕೆಲಸ ಮಾಡಿದ್ರೆ ಆ ದೇವ್ರ ಹೀಗಾಗ್ಬಿಟ್ಟು ನಾವು ಪ್ರಥಮವಾಗಿ ತಿಳ್ಕೊಳ್ಳೋದಂದ್ರೆ ನಮ್ಮ ದೇಹ ಮನಸ್ಸು ಈ ಎರಡನ್ನೂ ನೀವು ಸರಿಯಾಗಿ ನೆಲೆಸಿ ಮತ್ತೆ ಏನು ಬೇಕಾದರೂ ಕೂಡ ನೀವು ಮಾಡಲಿಕ್ಕೆ ಸಾಧ್ಯ. ಆ ದೇಹ ಅಂತಿದ್ದಾಗ ನನಗೆ ಬಹಳ ಚೆನ್ನಾಗಿ ಒಂದು ಬಸವಣ್ಣನ ಒಂದು ಮಾತು ನಡೀತದೆ. ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ಏನ ಮಾಡಲಿ ಬಡವ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಸಿರವೇ ಕೊನ್ನ ಕಳಸವಯ್ಯ ಸ್ಥಾವರ ಬೆಳೆಗೊಂಡು ಜಂಗಮ ಬೆಳೆವಿಲ್ಲ ಕೂಡಲ ಸಂಗಮ ದೇವ ಅಣ್ಣ ಬಸವಣ್ಣ ಮುತ್ತಿನಂತ ಮಾತನಾಡ್ತಾರೆ. ಶಿವನ ದೇವಸ್ಥಾನ ಏನೇನು ಕರೀತಾರೆ ನಿಜವಾದ ದೇವಸ್ಥಾನ ಯಾವ್ದಪ್ಪ ಅಂದ್ರೆ ನಮ್ಮ ದೇಹನ ಇದರಿಂದ ಸರಿಯಾಗಿ ತುಳಿಸಿ ಸರಿಯಾಗಿ ಅರ್ಥ ಮಾಡಿಕೊಂಡು ಬದುಕನ್ನು ರೂಪಿಸಿಕೊಂಡ್ರೆ ಬಹಳ ಅದ್ಭುತವಾದ ಬದುಕಾಗ್ತದೆ. ಗುಡಿ ಗುಟ್ಟಾರಗಳಂತ ಬಿಟ್ಟು ನಿನ್ನನ್ನು ನೀನು ಶ್ರೇಷ್ಠ ಅಂತ ತಿಳ್ಕೊ ಅಂತ ಬಿಟ್ಟು 18ನೇ ಶತಮಾನದಲ್ಲಿ ಬಸವಣ್ಣ ನಮಗೆ ವ್ಯಕ್ತಿತ್ವದ ಪಾಠವನ್ನು ಇನ್ನು ಶಿಶುನಾಳ ಶ್ರೀಪರ ಮಾತು ಹೇಳಿದ್ರೆ ಬಹಳ ಚೆನ್ನಾಗಿ ಹೇಳ್ತಾರೆ. ದೇವರೇ ಆ ದೇವರೇ ಕಟ್ಟಿರುವ ದೇವರ ದಯ ಇದು ಜೀವರಿಗೆ ಕೊಟ್ಟಿರುವ ಸೇವಾಲಯ ದೇವರೇ ಪ್ರತ್ಯಕ್ಷ ನಿಂತನಲ್ಲಿ ಜೀವ ಭಾವೈಕ್ಯರ ಬ್ರಹ್ಮದಲ್ಲಿ ದೇವರೇ ಕಟ್ಟಿರುವ ದೇವಾಲಯ ಇದು ಜೀವರಿಗೆ ಕೊಟ್ಟಿರುವ ಸೇವಾಲಯ ದೇವರೇ ಕಟ್ಟಿರ್ತಕ್ಕಂಥ ದೇವಾಲಯ ಇದು ಜೀವರಿಗೆ ಕೊಟ್ಟಿರ್ತಕ್ಕಂಥ ಸೇವಾಲಯ ದೇವಾಲಯ ದೇವಾಲಯನೇ ಅಲ್ಲ ಇದು ಸೇವಾಲಯ. ನಾಲ್ಕು ಜನರ ಸೇವೆಗಾಗಿ ಈ ದೇಹವನ್ನ ನಾವು ಬಳಸಬೇಕು ಅಂತಕ್ಕಂಥದ್ದನ್ನ ಶಿಶುನಾಳ ಶರೀಫ ಅಂತಕ್ಕಂಥ ಸಂತ ಕವಿ ಬಹಳ ಅದ್ಭುತವಾಗಿದೆ ಅಲ್ಲ ಎಷ್ಟು ಒಂದು ಅದ್ಭುತವಾದಂತಹ ಮಾತುಗಳಲ್ಲ ಅದು. ಸೊ ಅದೇ ರೀತಿಯಾಗಿ ಇನ್ನೊಬ್ಬ ಕವಿ ಲಿಂಗಯ್ಯ ಅಂತಕ್ಕಂಥ ಒಬ್ಬ ಕವಿ ಈ ದೇಹದ ಬಗ್ಗೆ
ಅಷ್ಟೊಂದು ಬಹಳ ಅದ್ಭುತವಾದಂತ ಮಾತನ್ನು ಹೇಳ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ದೇವತೆ ಕಟ್ಟಿರುವ ದೇವಾಲಯ ಇದು, ಜೀವರಿಗೆ ಕೊಟ್ಟಿರುವ ಸೇವಾಲಯ. ದೇವರೇ ಪ್ರತ್ಯಕ್ಷ, ನಾನು ಹೇಳ್ತಾರಲ್ಲ, ದೇವತೆಯ ಪ್ರತ್ಯಕ್ಷ ನಿಂತನಿಲ್ಲಿ, ಜೀವ ಭಾವೈಕ್ಯರ ಬ್ರಹ್ಮನಲ್ಲಿ. ದೇವರೇ ಕಟ್ಟಿರುವ ದೇವಾಲಯ. ಶಿಶುನಾಶನ ಹೇಳ್ತಾರೆ, ಗುಡಿಯ ನೋಡಿ ನನ್ನ ದೇಹದ ಗುಡಿಯ ನೋಡಿ ನನ್ನ ಗುಡಿಯ ನೋಡಿ ನನ್ನ ದೇಹದ ಗುಡಿಯ ನೋಡಿ ನನ್ನ ಗುಡಿಯ ನೋಡಿರಿದು ಪಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪಡವಿಗೆ ಒಡೆಯನು, ಒಡಗೆ ಕೊಟ್ಟು ಕಡು ಬೆಡಗಿ ನೋಡಿರು ಸಿಂಹ. ಗುಡಿಯ ನೋಡಿ ನನ್ನ ದೇಹದ ಗುಡಿಯ ನೋಡಿ ನನ್ನ ದೇಹದ ಗುಡಿಯ ನೋಡಿ ಗುಡಿಯ ನೋಡಿ ನನ್ನ ಒಡಗಿಗೆ ಒಡೆಯನು, ಒಡಗಿ ಕೊಟ್ಟು ಕಡು ಬೆಡಗಿನಲ್ಲಿ ಆಡ್ತಾನು. ಇಲ್ಲ ಬುದ್ಧ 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 ದೇಹ ಚೆನ್ನಾಗಿ ಕೆಲಸವನ್ನು ಮಾಡ್ತದೆ ಅಲ್ವಾ? ಅಯ್ಯೋ ನನಗೆ ಯಾಕೆ ಸುಸ್ತಾಗಿದೆ ಕಣೆ, ಒಂದು ಸ್ವಲ್ಪ ಅರ್ಧ ಗಂಟೆ ಬೇಗ ಬರ್ತೀನಂತೆ. ಏನಾದರೂ ದೇಹ ಯಾರಾದ್ರೂ ಬದುಕಿರ್ತೀವ, ಪಟಕ್ಕೆ ಪಡ್ತೀವಿ ಅಲ್ವಾ? ಬಡಿದಂತ ನಮ್ಮ ದೇಹದಿಂದಲೇ ಎಂತಹ ಪಾಠವನ್ನು ನಮ್ಮ ಬದುಕಿಗೆ ನಾವು ನಿರಂತರವಾಗಿ ಮತ್ತೆ ನಿರಾಯಾಸವಾಗಿ ಅರ್ಥ ಅದ್ಭುತವಾದಂತಹ ಕೆಲಸವನ್ನು ನಮ್ಮ ದೇಹದ ಕ್ರಿಯೆ ಮಾಡ್ತೀವಿ. ಹಾಗಾಗ್ಬಿಟ್ಟು ಈ ಒಂದು ದೇಹವನ್ನ ನೀವು ನಾನೇ ಬೇಕಂತ ತಿಳ್ಕೊಳ್ಳಿ, ಅದರ ಬಗ್ಗೆ ಸರಿಯಾಗಿ ಸಮರ್ಪಣೆ ಮಾಡೋ ಕೆಲಸವನ್ನು ಮಾಡ್ತೀವಿ. ಮತ್ತೆ ಮನಸ್ಸಿಗಿಂತ ಮಿಗಿಲಾದರೂ ಯಾವುದೂ ಇಲ್ಲ ಪ್ರಪಂಚದಲ್ಲಿ, ಮನಸ್ಸಿಗಿಂತ ಮಿಗಿಲಾದರು. ಹಲೋ, ಮನಸ್ಸಿಗಿಂತ ಮಿಗಿಲಾದರು ಯಾವುದೂ ಇಲ್ಲ. ಮನಸ್ಸಿನಂತೆ ಮಹದೇವ ಅಂತಕ್ಕಂಥ ಒಂದು ಮಾತು ಅಲ್ವಾ? ಒಂದ್ ಕಡೆ ಕವಿ ಹೇಳ್ತಾನೆ, ನಿನ್ನನ್ನು ನೀನು ಅರ್ಥ ಮಾಡ್ಕೊಂಡ್ರೆ ನೀನೇ ದೇವಿಂದ ಹಾಗೆ ಮನೆಯ ನೀ ತಿಳಿಯಲಿಲ್ಲೇನೋ, ನಿನ್ನ ಮನದಲ್ಲೇ ಪರ ಶ್ರೀವನಿಹನು, ಮನುಜ ನೀ ತಿಳಿಯಲಿಲ್ಲೇನೋದಲ್ಲಿ ನಿನಗ ತೊಪ್ಪನು, ಮನಶುದ್ಧಿಯಾದಲ್ಲಿ ನಿನಗ ತೊಪ್ಪನು, ಅನುಮಾನಗಳಿಲ್ಲದೆ ನಿನೈಗ ಶಿವನನ್ನು, ಮನುಜ ನೀ ತಿಳಿಯಲಿಲ್ಲೇ, ಮನುಜ ತಿಳಿಯಲಿಲ್ಲೇನು, ನಿನ್ನ ಮನದಲ್ಲೇ ಪರಸೀಮ ನೀನು ದೇವರ ನಲ್ಲಿ ಉಂಟುಬೇಡ, ನನ್ನದೇ ದೇವರೇ ನನ್ನೆ ಅಂತ ರೀತಿಯಲ್ಲಿ ಮಾತನ್ನು ಹೇಳಿದ್ದಕ್ಕೆ ನಾನು ಹೇಳಿದಂತೆ ಮುಖ್ಯ ವಿಚಾರ ಏನಪ್ಪಂದ್ರೆ, ನಮ್ಮ ದೇಹ ಮತ್ತು ನಮ್ಮ ಮನಸ್ಸನ್ನ ನೀವು ಸರಿಯಾಗಿ ಬೆಳೆಸ್ಕೊಂಡ್ರೆ ಏನ್ ಬೇಕಾದ್ರೂ ಅದ್ಭುತವಾದಂತಹ ಪ್ರಮಾಣಗಳನ್ನ ನೀವು ಬದುಕಿನಲ್ಲಿ ಕಂಡು ಮಾಡಲಿಕ್ಕೆ ಸಂತ ಸಾಧ್ಯ. ಇನ್ನು ಮೂರನೇ ವಿಚಾರ ಏನಪ್ಪಂದ್ರೆ ಆತ್ಮವಿಶ್ವಾಸ. ನಮ್ಮಲ್ಲಿ ನಾವು ಆತ್ಮವಿಶ್ವಾಸವನ್ನ ಬೆಳೆಸ್ಕೊಳ್ತಾ ಏನನ್ನು ಸಾಧಿಸಲಿಕ್ಕೆ ಸಾಧ್ಯ. ಯುವಕ ಅಂದ್ರೆ ಯಾರು, ಯುವತಿ ಅಂದ್ರೆ ಯಾರು, ನಿಮ್ಮ ಅರ್ಥದಲ್ಲಿ ಯಾರು, ಯಾರನ್ನ ನೀವು ಯುವಕ ಅರ್ಥ ಯುವತಿ ಅಂತ ಹೇಳ್ತೀರಿ? ಏನ್ ಸರ್ ಈಗ ಪ್ರಶ್ನೆ ಕೇಳ್ತೀರಾ? 18 ವರ್ಷ ಮೇಲೆ 35 ವರ್ಷ ಒಳಗಡೆ ಯಾರು ಏನ್ ಗ್ರೂಪಲ್ಲಿ ಇರ್ತಾರ ಅವರನ್ನ ನಾವು ಯೂತ್ಸ್ ಅಂತ ಕರೀತೀವಿ. ಅಷ್ಟು ಸರ್ ಅದು ಪ್ರಶ್ನೆ ಹೇಳ್ತೀನಿ. ನಿಜ, ಒಂದು ದೃಷ್ಟಿಯಲ್ಲಿ 18-35 ವರ್ಷದ ಯುವಸಮೂಹ ಯುವಕರು ಅಂತ ಯುವತಿ ಅಂತ ಕರೀತಾರೆ. ಆದ್ರೆ ಒಂದ್ ಕಡೆ ಒಬ್ಬ ದಾರ್ಶನಿಕ ಹೇಳ್ತಾರೆ, ಯಾರಿಂದ ನಾವು ಯುವಕ ಅಥವಾ ಯುವತಿ ಅಂತ ಕರಿಬಹುದಪ್ಪ ಅಂದ್ರೆ, ಯಾರು ಸಮುದ್ರದ ಆಳಕ್ಕಾದರೂ ಉಳಿದು, ಯಾರು ಸಮುದ್ರದ ಆಳಕ್ಕಾದರೂ ಉಳಿದು ಸಾವಿರಬೇಕಾದರೂ ಕೂಡ ನಾನು ಮುಖಾಮುಖಿಯಾಗಿ ಎದುರಿಸ್ತೇನೆ ಅಂತಕ್ಕಂತಹ ಒಂದು ಧೈರ್ಯ ಯಾರಲ್ಲಿ, ಅಂತಹ ಒಂದು ಕೇಚಿದೆ ಯಾರಲ್ಲಿ, ಅಂತಹ ಒಂದು ಛಲವಿದೆ ಯಾರಲ್ಲಿ, ಅಂತಹ ಒಂದು ಗುರಿ ಇದೆ ಯಾರಲ್ಲಿ, ಅಂತಹ ಹಂಬಲವಿದೆ ಯಾರಲ್ಲಿ, ಅಂತಹ ಹುಮ್ಮಸ್ಸಿದೆ ಯಾರಲ್ಲಿ, ಅಂತಹ ಒಂದು ಕ್ರಿಯಾಶೀಲತೆ ಇದೆ ಅಂತ ಗುರುಪು ಹುಮ್ಮಸ್ಸು ಕ್ರಿಯಾಶೀಲತೆಯಿಂದ ಕೂಡಿದವರನ್ನ ನಾವು ಯುವಕ ಅಥವಾ ಯುವತಿ ಅಂತ ಬಿಟ್ಟು ಏನಾಗಿದೆ ಪರಿಸ್ಥಿತಿ? 18 ವರ್ಷದಲ್ಲೇ 35 ವರ್ಷ ಒಳಗೆ ಏನೋ ಓದ್ಕೋತಾ ಏನೋ ಮಾಡ್ಕೊಂತಾ ಅಯ್ಯೋ ಈ ಪ್ರಪಂಚದಲ್ಲಿ ನಾನು ಯಾಕಾದ್ರೂ ಹುಟ್ಟಿದಪ್ಪ ಹೇಗೆ ನೋಡ್ಕೊಂಡ್ರೆ ನಮ್ಮ ತಂದೆ ನನಗೆ ಹೋಗಿ ಹೋಗಿ ನಿನ್ನಂತ ಮಗಳಾಗಿ ಹುಟ್ಟಿದ್ದ, ಹೋಗಿ ಹೋಗಿ ನಿನ್ನಂತ ಮಗಳಾಗಿ ಹುಟ್ಟಿಲ್ಲ, ನಟೋಪ ನೋಡಿದ್ರೆ ಸಾವುಕಾರ ಮಗಳಾಗಿ ಹುಟ್ಟಿದ್ರೆ ಹಾಗೆ ಹೋಗುತ್ತೆ ಹೀಗೆ ಅಂತ ಹೇಳಿ ಕೂಟಿಸಿದ ತಂದೆ ತಾಯಿ ನಾವು ಬೈಕೊಂತ ನಮ್ಮ ಕರ್ಮ ಒಳ್ಳೆ ಬರನ್ನ ಬೈಕೊಂತ ಏನೋ ಹಾಲಾಗಿ ಆಗಲಿಕ್ಕೆ ಬಿಟ್ಟು ಜೀವನವನ್ನು ಸಾಗಿಸ್ತಾರೆ. ಇದು ನಿಜವಾದ ಅರ್ಥದಲ್ಲಿ ಯೋಗ ಅಂದ್ಕೊಂಡ್ರೆ. ಸೊ ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ,
ನಮ್ಮ ಚಿಂತನೆಗಳು ಕೂಡ ಬಹಳ ಮುಖ್ಯ ಇದೆ ಸೊ ನಾವು ಯಾವ ರೀತಿಯಾಗಿ ಚಿಂತನೆ ನಮ್ಮ ದೇಹ ಮನಸ್ಸು ಮತ್ತು ಚಿಂತನೆ ಎಂತಹ ಚಿಂತನೆಗಳನ್ನು ಮಾಡ್ತೀವಿ ಅಂತ ವ್ಯಕ್ತಿತ್ವ ನಮ್ಮ ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಈ ಪ್ರಪಂಚದಲ್ಲಿ ಅದ್ಭುತವಾದಂತ ಪವಾಡಗಳನ್ನ ಮೆರಿತಕ್ಕಂತ ವ್ಯಕ್ತಿ ಖಂಡಿತವಾಗಲೂ ಇದ್ದಾನೆ ಈ ಪ್ರಪಂಚದಲ್ಲಿ ಅದ್ಭುತವಾದಂತಹ ಪವಾಡಗಳನ್ನ ಮೆರಿತಕ್ಕಂತ ವ್ಯಕ್ತಿ ಖಂಡಿತವಾಗಲೂ ಇದ್ದಾನೆ ಅದು ಬೇರಾರಲ್ಲ ನಿನಗೆ ನೀನೆ ಈ ಪ್ರಪಂಚದಲ್ಲಿ ಏನಾದರೂ ಅದ್ಭುತವಾದಂತಹ ಪವಾಡಗಳು ನಮ್ಮ ಬದುಕಿನಲ್ಲಿ ಆಗಬೇಕಪ್ಪ ಅಂದ್ರೆ ಯಾರಿಂದ ಆಗ್ಬೇಕು ನಮ್ಮಿಂದ ಆ ಅರಿವನ್ನು ನಿಮ್ಮ ಎದೆಯಲ್ಲಿ ಮೂಡಿಸಿಕೊಳ್ಳದ ಹೊರತು ನಿಮ್ಮ ಉದ್ಧಾರ ಖಂಡಿತ ಸ್ನೇಹಿತರೆ ಒಂದು ಮಾತನ್ನ ಮುತ್ತಿನಂತ ಮಾತನ್ನ ಹೇಳ್ತೇನೆ ನೆನಪಾಗಿ ಈ ಪ್ರಪಂಚದ ಮನುಷ್ಯ ಮಾತ್ರನು ಯಾರು ಯಾರನ್ನೂ ಕೂಡ ಉದ್ಧಾರ ಮಾಡಲಿಕ್ಕೆ ಸಾಧ್ಯವಿಲ್ಲ ನೀವು ಅರ್ಥ ಮಾಡ್ಕೋಬೇಕಾದಂತ ಪ್ರಥಮ ಸತ್ಯ ನಗ್ನ ಸತ್ಯ ಏನಪ್ಪಂದ್ರೆ ಈ ಪ್ರಪಂಚದ ಯಾರು ಯಾರನ್ನ ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಆದರೆ ಉದ್ಧಾರ ಆಗುವಂತ ಕ್ರಿಯೆ ಸಾಧ್ಯ ಇದೆ ಅದು ಯಾರಿಂದ ನಮ್ಮಿಂದ ನಮ್ಮ ಉದ್ಧಾರ ನಮ್ಮಿಂದಲೇ ಅಂತಕ್ಕಂಥ ಭಾವನೆ ನಿಮ್ಮ ಎದೆಯಲ್ಲಿ ಮೂಡದ ಹೊರತು ಆ ಬೀಜ ನಿಮ್ಮ ಎದೆಯಲ್ಲಿ ಆ ನಾಟದ ಹೊರತು ನಿಮ್ಮ ಉದ್ಧಾರ ಈ ಒಂದು ವಿಷಯವನ್ನು ನೀವು ದಯವಿಟ್ಟು ಗಮನಿಸಬೇಕು ಅಂತ ಹಂಚ್ಕೊಳ್ತೇನೆ ಅದಕ್ಕೆ ಬಸವಣ್ಣ ಮಾಡಿದ್ದಾರೆ ನಮ್ಮ ಉದ್ಧಾರ ನಾವೇ ಇನ್ನೊಬ್ರು ಕಟ್ಕೊಂಡೆ ಸಾಯೋ ನಾನು ನೀವು ಅನ್ಕೊಳ್ತೇನೆ ನಾನು ಇವತ್ತು ದಿವಸ ಹಿಂಗಾಗಲಿಕ್ಕೆ ಅವ್ರ ಕಾರಣ ಅವನ ಕಾರಣ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಯ್ಯೋ ನಮ್ಮ ಮನೆ ಪರಿಸ್ಥಿತಿ ತಂದೆ ತಾಯಿ ಕಾರಣ ನೆಂಟ್ರೆಷ್ಟು ಕಾರಣ ಮೇಡಮ್ ಎಷ್ಟು ಪಾಠ ಮಾಡಿದ್ರೆ ಚೆನ್ನಾಗಿ ಅವ್ರ ಕಾರಣ ಸೊ ಹೀಗೆ ಏನೆಲ್ಲ ನಾವು ಸರಿ ಇಲ್ಲದೆ ಕಾರಣ ಇದೆ ಸರಿ ಇಲ್ಲದೆ ಅನ್ನೋದಕ್ಕೆ 108 ಜನರನ್ನು ನಾವು ಬೊಟ್ಟು ಮಾಡಿದ್ದೇವೆ ಫೋರ್ಸ್ ಅವರ ಆರು ಕಾರಣ ನಮಗೆ ನಾವೇ ಕಾರಣ ನಮ್ಮ ಬದುಕೆಂಬ ಬಸ್ಸಿನ ಚಾಲಕರು ನಾಳೆ ಆ ಬಸ್ಸನ್ನ ನೀವು ಹೆದ್ದಾರಿಯಲ್ಲಿ ರಾಷ್ಟ್ರೀಯ NH4 ಅನ್ನು ಕೂಡ ಕೊಂಡು ಹೋಗ್ಬೋದು ಅದನ್ನು ಯಾವುದೋ ದೊಡ್ಡ ದಾವಣಗೆರೆ ದೊಡ್ಡ ಚರಂಡಿಯಲ್ಲಿ ಬೀಳಿಸಿಕೊಂಡು ಕೈಕಾಲು ಕೂಡ ಹೋಗ್ಬಾರ್ದು ಯಾವುದು ಅಂದ್ರೆ ಹೆದ್ದಾರಿಯಲ್ಲಿ ನಮ್ಮ ಬದುಕನ್ನು ಹೆದ್ದಾರಿಯಲ್ಲಿ ಸಾಗಿಸ್ಕೊಂಡು ಹೋಗೋದು ಒಳ್ಳೇದು ಅಲ್ವಾ ಚರಂಡಿಯನ್ನು ಮುಟ್ಕೊಂಡು ಕೈಕಾಲು ಮುಟ್ಕೊಂಡ್ರೆ ಅದೇನೋ ಒಳ್ಳೇದಂತ ಯಾರ ಅಲ್ಲ ಹಾಗಾಗಿಬಿಟ್ಟು ನಾವು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಬೆಳೆದು ಯಾವುದು ಕೆಡುಕು ಅನ್ನೋದು ಖಂಡಿತವಾಗಲೂ ಬೆಟರ್ ಜಡ್ಜ್ ಅಂದ್ರೆ ಯಾರಂತಂದ್ರೆ ನೀವೇನಿದ್ದೀವಿ ಅದಕ್ಕೆ ಬಸವಣ್ಣ 12ನೇ ಶತಮಾನದಲ್ಲಿ ಬಹಳ ಸುಂದರವಾದಂತ ಮಾತನ್ನು ಹೇಳ್ತಾರೆ ಈ ಲೋಕದ ಟೊಕ್ಕ ನೀವೇಕೆ ತಿಂತೀವಿ ಈ ಲೋಕದ ಡೊಕ್ಕ ನೀವೇಕೆ ತಿಂತೀರಿ ನಿಮ್ಮ ತನುವ ಸತಾಯಿಸಿಕೊಳ್ಳಿ ನಿಮ್ಮ ಮನವ ಸತಾಯಿಸಿಕೊಳ್ಳಿ ನೆರೆಮನೆಯ ದುಃಖಕ್ಕೆ ಅಳವರ ಮೆಚ್ಚ ನಮ್ಮ ಕೂಡಲ ಸಂಘ ಅಲ್ವಾ ಇನ್ನೊಬ್ಬರ ದುಃಖವನ್ನು ಅಳಿಸ್ಲಿಕ್ಕೆ ನೀವ್ಯಾ ದೇವರೇ ನಿಮ್ಮ ದುಃಖವನ್ನು ನೀವು ಅಳಿಸ್ಕೊಳ್ತಕ್ಕಂತ ಚೈತನ್ಯವನ್ನು ನೀವು ಪಡ್ಕೊಂಡ್ರೆ ಹೇಳಿದ್ರೆ ನಿಮ್ಮ ಬದುಕು ಹಸನಾಗ್ತದೆ ಆ ನಿಟ್ಟಿನಲ್ಲಿ ನೀವು ಕ್ರಮವನ್ನು ಪಡಬೇಕು ಅಂತ ಅಂದ್ಕೊಳ್ತೀನಿ ಇನ್ನೊಂದು ನಾವೇನಾದ್ರು ನಮ್ಮ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳೋದಾದ್ರೆ ಬದುಕನ್ನ ರೂಪಿಸ್ಕೊಳ್ಳೋದಾದ್ರೆ ಅದು ಕೇವಲ ಸ್ವಾರ್ಥಕ್ಕೋಸ್ಕರ ನಾವು ಅದನ್ನ ಸೀಮಿತ ಮಾಡಿಕೊಡೋದು ನಾಲ್ಕು ಜನರ ಒಳಿತಿಗೋಸ್ಕರ ನಮ್ಮ ಬದುಕನ್ನ ರೂಪಿಸ್ಕೊಂಡ್ರೆ ಆಗ ಬದುಕು ಬಹಳ ಸಹನೀಯವಾಗಿ ಸುಂದರವಾಗಿ ಸಾರ್ಥಕವಾಗಿ ಅಂತಹ ಒಂದು ಬದುಕನ್ನು ನಾವು ಬದುಕಬೇಕಾಗುತ್ತೆ ಪರೋಪಕಾರ ಇದಿತ್ತ ಶರೀರ ಅಂತ ಕಡೆ ಇದೆ ಈ ಶರೀರ ಹುಟ್ಟಿರುವಂಥದ್ದೇ ಪರೋಪಕಾಸ್ಕರ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತೀನಿ ನಮ್ಗೆ ಯಾವಾಗಲೂ ಕೂಡ ನಮ್ಮ ದೇಶದ ಯುವ ಪಡೆಯ ಅತ್ಯಾಗರ ಮತ್ತು ಸೇವೆಗಳ ನೆನಪು ಗುಂಗಾಡಿಯಾಗಿ ಕೊರಿತಾ ಇರ್ತದೆ ಅಂತಹ ಒಂದು ಸಂದರ್ಭ ಒಂದು ತ್ಯಾಗ ಮತ್ತು ಸೇವೆ ಎಷ್ಟು ಪ್ರಮುಖವಾದದ್ದು ಅಂತ ನಮ್ಗೀಗ ಸ್ವತಂತ್ರಕ್ಕೋಸ್ಕರ ಹೋರಾಡಿದಂತ ಹಿರಿಯರಿಂದ ನಾವು ಹತ್ಕೊಂಡು ಅದೇ ದಿನಕರ ದೇಸಾಯಿ ಅಂತಕ್ಕಂಥ ಒಬ್ಬ ಕನ್ನಡದ ಚುಟುಕು ಕವಿ ಚುಟುಕು ಬ್ರಹ್ಮ ಅಂತ ಹೆಸರಾಗಿರ್ತಕ್ಕಂಥ ಉತ್ತರ ಕನ್ನಡದ ದಿನಕರ ದೇಸಾಯಿ ಕವಿ ಒಂದು ಸುಂದರವಾದಂತ ಮಾತನ್ನು ಹೇಳ್ತಾರೆ ನಮ್ಗೆ ಯಾವಾಗಲೂ ಬಹಳ ಇಷ್ಟವಾದಂತ ಅದೇನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ ನನ್ನ ದೇಹದ ಕೂಲಿ ನನ್ನ ದೇಹದ ಸತ್ತ ಮೇಲೆ ಈಗ ಆಸ ಇದ್ದಾಗಲೇ ಜನರ ಸೇವೆ ಮಾಡೋದು ಅಷ್ಟೇ ಅಲ್ವಾ ಇವತ್ತು ದಿವಸ 1,00,000 ಗಳಿಸ್ಕೊಂತನು ಇನ್ನೊಂದೆರಡು ಕೋಟಿ ಸಾವಿರಾರು ಕೋಟಿ ಚಿನ್ನದ ತಟ್ಟೆಯಲ್ಲನೇ ಊಟ ಮಾಡಿ ಚಿನ್ನದ ಮಂಚದಲ್ಲನೇ ಪವಡಿಸ್ಬಿಟ್ಟು ಅಷ್ಟೆಲ್ಲ ಜನರನ್ನ ಹಿಂಡಿ ಹೀರಿ ಹಿಪ್ಪೆ ಮಾಡಿ
ಚಿನ್ನದ ಅಂಬಾರಿಯನ್ನೇ ಅಂಬಾರಿ ಮೇಲೆ ಹೋಗ್ತಕ್ಕಂಥ ಜನ ರಾಗಿ ಮುದ್ದೆ ಮುಳುಗಿರೋದು ನಮ್ಮ ಕಣ್ಣೆದುರಿಗೆ ಇರುತ್ತ ಅಲ್ಲ ಅಂದ್ರೆ ಹಣ ಆ ಅಂತಸ್ತರ ಮೇಲೆ ಆದ್ರೆ ಇಂಜೇನಂತ ಮಾತಾಡಿದ್ರೆ ಈ ಒಂದು ಇದರಲ್ಲಿ ಜಾಗ ಮತ್ತು ಸೇವೆ ಬಗ್ಗೆ ಬಹಳ ಒಂದು ಸುಂದರವಾಗಿ ಮಾತಾಡ್ತಾರೆ ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ ಹೋಗಿ ಬೀಳದೆ ಭತ್ತ ಬೆಳೆಯು ಬೂದಿ ಗೊಬ್ಬರದಿಂದ ಆ ಭತ್ತದ ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡ್ಬೇಕಾದ್ರೆ ಆ ಬೂದಿ ಗೊಬ್ಬರದಿಂದ ತೆನೆಯಷ್ಟು ನೆಗೆದು ಬರ ಆ ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ ಧನ್ಯವಾಯಿತು ಜೀವ ಬಾಳಿನಲ್ಲಿ ಧನ್ಯವಾಯಿತು ಜೀವ ಬಾಳಿ ಅಲ್ವಾ ನಾವು ಬದುಕಿದಾಗ್ರೆ ಇನ್ನೊಬ್ಬರು ಸೇವೆ ಮಾಡ್ಲಿಕ್ಕೆ ನಾವು ರೆಡಿ ಇಲ್ಲ ಆದ್ರೆ ಅವ್ರು ಎಂತ ಸುಂದರವಾದಂತ ಮಾತನ್ನ ಅವರು ಹೇಳ್ತಾರೆ ಅನ್ನೋದನ್ನ ನೀವು ದಯವಿಟ್ಟು ಇಲ್ಲಿ ಗಮನಿಸ್ಬೇಕು ಇಷ್ಟು ದೇಹ ಮನಸ್ಸು ಮತ್ತೆ ಸೇ ಯಾಗ ಇತರೆಲ್ಲ ಜನಗಳು ನಮ್ಮಲ್ಲಿ ಮೇಳಿಸ್ಕೊಳ್ಬೇಕು ಹೇಳ್ತಾರೆ ಒಬ್ಬ ವ್ಯಕ್ತಿ ಬದುಕಿನಲ್ಲಿ ಯಶಸ್ಸನ್ನ ಕಾಣಬೇಕಂತ ಸಮಯ ನಿರ್ವಹಣೆ ಇದೆ ಸೊ ಟೈಮ್ ಮ್ಯಾನೇಜ್ಮೆಂಟ್ ಇಸ್ ಲೈಫ್ ಮ್ಯಾನೇಜ್ಮೆಂಟ್ ಅಂತ ಮಾತ್ರ ಹೇಳ್ತಾರೆ ಒಂದೇ ಮಾತ್ರ ಹೇಳೋದಾದ್ರೆ ಸೊ ನಾವು ಒಬ್ಬ ವ್ಯಕ್ತಿ ತನ್ನ ಸಮಯವನ್ನ ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ತಾನೆ ಮತ್ತೆ ಯಾವ ಸಂದರ್ಭದಲ್ಲಿ ಸಮಯವನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ತಾನೆ ಅನ್ನೋದು ಬಹಳ ಮುಖ್ಯ ಈಗ ಫಾರ್ ಎಕ್ಸಾಂಪಲ್ ನಿಮ್ದು ಈಗ ವಿದ್ಯಾರ್ಥಿ ಜೀವನ ವಿದ್ಯಾರ್ಥಿ ಜೀವನ ಬಂಗಾರದಂತ ಜೀವನ ಸ್ಟೂಡೆಂಟ್ಸ್ ಲೈಫ್ ಇಸ್ ಗೋಲ್ಡನ್ ಲೈಫ್ ಅಂತ ಹಾಕೊಂಡು ನೀವು ಏನಾದ್ರೂ ಮೈ ಮರೆತರಿ ಆ ಸಮಯವನ್ನು ಸರಿಯಾಗಿ ಬಳಸ್ಕೊಳ್ಳಿ ಫೇಲ್ ಆದ್ರಂತಾನೆ ದುಃಖಿ ಹೊಡ್ತಾರಂತೆ ಆಮೇಲೆ ನಾನು ಚೆನ್ನಾಗಿ ಹೋಗ್ಬೇಕಿತ್ತು ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟು ಕೆಟ್ಟ ಮೇಲೆ ಬುದ್ಧಿ ಬಂತಂದ್ರೆ ಬಂದಿರೋ ಪ್ರಯೋಜನ ಅಲ್ಲ ಸೊ ಹಾಗಾಗ್ಬಿಟ್ಟು ಆ ಸಮಯದ ನಿರ್ವಹಣೆ ಇದೆ ಅಲ್ಲ ಬಹಳ ಮುಖ್ಯ ಬ್ಯಾಂಕಿನ ಪರಿಭಾಷೆಯಲ್ಲಿ ನಾನು ಹೇಳ್ತೇನೆ ಯೆಸ್ಟರ್ಡೇ ಈಸ್ ಎ ಸ್ಟೇಜ್ ಚೆಕ್ ನಿನ್ನೆ ಅಂತದ್ದು ಮುರಿದ ಚೆಕ್ ಇದ್ದ ಹಾಗೆ ಒಂದು 100 ರೂಪಾಯಿ ಚೆಕ್ ಬರ್ತಿರ್ತಾರೆ ನಮ್ಮ ಬ್ಯಾಂಕ್ ನ ಪೇಮೆಂಟ್ ಮಾಡ್ಬಿಡ್ತೇವೆ ನೆಕ್ಸ್ಟ್ ಡೇ ಬಂದ್ರೆ ಅದಕ್ಕೆ ಆ 100 ರೂಪಾಯಿ ವ್ಯಾಲ್ಯೂ ಇರ್ತದೆ ಚೆಕ್ ಆಲ್ರೆಡಿ ಸ್ಟೇಜ್ ಚೆಕ್ ನೋ ಇಟ್ ಇಸ್ ನಥಿಂಗ್ ಬಟ್ ಆರ್ಡಿನರಿ ಪೇಪರ್ ಅಲ್ವಾ ಯೆಸ್ಟರ್ಡೇ ಇಸ್ ಎ ಸ್ಟೇಜ್ ಚೆಕ್ ಟುಮಾರೋ ಇಸ್ ಎ ಪ್ರಾಮಿಸರಿ ನೋಟ್ ನಾಳೆ ಅನ್ನೋದು ಇದು ಪ್ರಾಮಿಸರಿ ನೋಟ್ ಇದ್ದ ಹಾಗೆ ಕೊಟ್ಟಿದ್ದಾನೆ ಸಾಲ ತಗೊಂಡಿದ್ರೆ ಇಷ್ಟು ತಿಂಗಳು ಇಷ್ಟು ಬಡ್ಡಿ ಹಾಕಿ ಕೊಡ್ತೇವೆ ಅಂತ ಕೊಡ್ತಾನೆ ಅಂತ ಯಾವಾಗ ಗೊತ್ತು ಅಲ್ವಾ ಯೆಸ್ಟರ್ಡೇ ಇಸ್ ಎ ಸ್ಟೇಜ್ ಚೆಕ್ ಟುಮಾರೋ ಇಸ್ ಎ ಪ್ರಾಮಿಸರಿ ನೋಟ್ ಬಟ್ ಟುಡೇ ಇಸ್ ಎ ರೆಡಿ ಕ್ಯಾಶ್ ಈ ದಿನ ಅಂತೂ ನಮ್ಮ ಕೈಯಲ್ಲಿರ್ತಕ್ಕಂಥ ನಗದು ಹಣ ಇಲ್ಲ ಹಾಗೆ ಟುಡೇ ಇಸ್ ಎ ರೆಡಿ ಕ್ಯಾಶ್ ಯೂಸ್ ಸೊ ಈ ರೀತಿಯಾಗಿ ಒಂದು ಉಳಿತದ ಆ ಮೂಲವನ್ನು ಬಳಸಬೇಕು ಅಂತ ನೋಡಿ ಒಂದು ವರ್ಷದ ಸಮಯದ ಒಂದು ಪರಿಕಲ್ಪನೆ ನಮಗೆ ಬೇಕಂದ್ರೆ ಒಬ್ಬ ಸ್ಟೂಡೆಂಟ್ ಫೇಲ್ ಆಗ್ತಾರೆ ಪಿ ಯು ಸಿ ಎಸ್ಎಸ್ಎಲ್ಸಿ ಫೇಲ್ ಆದಾಗ ಅವಾಗ ಬೇರೆ ಒಂದು ವರ್ಷದ ವ್ಯಾಲ್ಯೂ ಇರೋದಕ್ಕೆ ಸ್ಟೂಡೆಂಟ್ ಗೊತ್ತಾಗುತ್ತೆ 9 ತಿಂಗಳ ಒಂದು ಸಮಯದ ಬಗ್ಗೆ ಕೇಳ್ಬೇಕಂದ್ರೆ ಒಬ್ಬ ಮಗುವನ್ನ ಹೆತ್ತ ತಾಯಿಯನ್ನ ಕೇಳ್ಬೇಕು 9 ಮಂತ್ಸ್ ಆಗಿದೆ ಪ್ರೆಗ್ನೆನ್ಸಿ ಆಗಿತ್ತು 7 ಮಂತ್ಸ್ ಆಗ್ತಿದ್ದಾಗ ಶುರು ಆಗ್ತದೆ 9 ತಿಂಗಳಾದ್ರೂ ಕೂಡ ಡೆಲಿವರಿ ಆಗಿಲ್ಲಪ್ಪ ಅಂತ ಹೇಳಿದ್ರೆ ಏನಾಗುತ್ತೆ ಏನು ಮಗು ಏನಾಗುತ್ತೋ ತಾಯಿ ಅಲ್ಲ ಅಂದ್ರೆ ಯಾವ ಟೈಮಲ್ಲಿ ಏನಾಗ್ಬೇಕೋ ಆ ರೀತಿ ಆದ್ರೆ ನಾರ್ಮಲ್ ಡೆಲಿವರಿ ಆದ್ರೆ ನನ್ನ ಸಂತೋಷ ಅಲ್ಲ ಸೊ ಹಾಗೆ ಮತ್ತೆ ಒಂದು ದಿನದ ಮಹತ್ವವನ್ನು ನಮಗೆ ಗೊತ್ತಾಗ್ಬೇಕಪ್ಪ ಅಂತ ಹೇಳಿದ್ರೆ ಒಬ್ಬ ನ್ಯೂಸ್ ಪೇಪರ್ ಎಡಿಟರ್ ಯಾವ್ದೋ 11 ಗಂಟೆಗೆ ಯಾವ್ದೋ ಪೇಪರ್ ಎಡಿಟರ್ ಕೇಳ್ಬೇಕು ಬೆಳಿಗ್ಗೆ 7 ಗಂಟೆಗೆ ಅದು ಬರ್ಬೇಕು ನ್ಯೂಸ್ ಪೇಪರ್ ಅಂತ ಹೇಳಿದ್ರೆ ಉಪಯೋಗ ಅಲ್ವಾ ಒಂದು ಸೆಕೆಂಡ್ ಮಿಲಿ ಸೆಕೆಂಡ್ ಕೂಡ ಬೆಲೆ ಇದೆ ಬಹುಶಃ ಒಂದು ಸೆಕೆಂಡ್ ಮಿಲಿ ಸೆಕೆಂಡ್ ಬೆಲೆಯನ್ನ ನಾವು ಯಾರಾದ್ರೂ ಕೇಳೋದಾದ್ರೆ ಪಿಟಿ ಉಷಾ ಕೇಳ್ಬೇಕು ಒಲಿಂಪಿಕ್ಸ್ ನಲ್ಲಿ ಜಸ್ಟ್ ಫ್ರ್ಯಾಕ್ಷನ್ ಆಫ್ ಮಿನಿಟ್ ಅಲ್ವಾ ಸೊ ಅವರು ಬಂಗಾರದ ಪದಕದಿಂದ ವಂಚಿತರಾಗ್ತಾರೆ ಮತ್ತೆ ಪಡ್ಕೊಳ್ಳಿಕ್ ಸಾಧ್ಯ ಸೊ ಹೀಗಾಗಿ ನಿಮ್ಮ ಸಮಯದ ಒಂದು ಪರಿಕಲ್ಪನೆ ನಿಮ್ಮಲ್ಲಿ ಖಂಡಿತ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಸ್ನೇಹಿತರೆ ಮತ್ತೆ ಕೆಲವು ಸಿಕ್ಕಪಟ್ಟ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹಚ್ಕೊಳ್ತೇನೆ ನಿಮ್ಮ ಬದುಕು ವ್ಯಕ್ತಿತ್ವ ಹೇಗೆ ಬೇಕು ತೇನಸಿಂಗನ ಹೆಸರನ್ನು ಕೇಳಿದ್ರೆ ಆ ತೇನಸಿಂಗನ ವ್ಯಕ್ತಿತ್ವ ನಿಮ್ದಾಗ ತೇನಸಿಂಗ ಏನ್ ಮಾಡ್ತಾನೆ ಗೊತ್ತಾ ಅವ್ನು ಇಡೀ ಪ್ರಪಂಚದಲ್ಲಿ ಎವರೆಸ್ಟ್ ಶಿಖರವನ್ನ ಏರ್ತಾರಲ್ವಾ ನನಗೆ ತೇನಸಿಂಗ ನೆನಪಾಗ್ತಿದ್ದಾಗ ನನಗೆ ಗೊತ್ತಾಗ್ತದೆ ತೇನಸಿಂಗ ಅವನು ಎವರೆಸ್ಟ್ ಶಿಖರದ ತುತ್ತ ತುದಿಗೆ ಹೋಗ್ತಾನೆ ಪ್ರಪಂಚದಲ್ಲೇ ಪ್ರಥಮವಾಗಿ ಏರ್ತಂತ ಇದೆ ಆದ್ರೆ ಅವ್ನು ಯಾವ್ದರಿಂದ ಪ್ರಾರಂಭ ಮಾಡಿದ್ರ ಇವತ್ತಾಗ ರಾಕೆಟ್ ನಲ್ಲಿ ಅಥವಾ ಯಾವ್ದು ಸ್ಯಾಟಲೈಟ್ ನಲ್ಲಿ ಹೋಗ್ಬಿಟ್ಟು ಹೋದ ಯಾವ ರೀತಿ ಹೋದ ಅವನು ಕಾಲ್ನಡಿಗೆ
ಮಣ್ಣಿನ ವಿಗ್ರಹವನ್ನ ಪೂಜಿಸ್ತಾ ಪೂಜಿಸ್ತಾ ಆ ದ್ರೋಣಾಚಾರ್ಯನ ಒಲಿಸಿಕೊಂಡ ಮುಂದೆ ಏಕಲವ್ಯನ ಕಥೆ ಹೆಬ್ಬೆಟ್ಟ ಕೊಡದ ಮುಖಾಂತರ ಸುಖ ಅಂತ ಆಗೋದನ್ನ ಹೊರಟ ಅಲ್ಲ. ಹೀಗೆ ಆ ಏಕಲವ್ಯನ ಏಕಾಗ್ರತೆ ನಿಮ್ಮ ಬದುಕಿನಲ್ಲಿ ಇರಲಿ ಅಂತ ಹೇಳ್ತಾನೆ. ನಾನು ಹಾಗೆ ಹೇಳಿದ್ರೆ ಶ್ರವಣ ಕುಮಾರ ಭಕ್ತಿ ನನ್ನ ತಂದೆ ತಾಯಿಯ ಬಗ್ಗೆ ಇರಲಿ, ಶಿವರಾಮ ಕಾರಂತರ ಒಂದು ಶ್ರದ್ಧೆ ಅಂತ ಹೇಳ್ಕೊಂಡು ನಾನು ಕೇಳ್ತೀನಿ. ಡಾಕ್ಟರ್ ಶಿವರಾಮ ಕಾರಂತರ ಕನ್ನಡದ ಉದ್ಧಾರ ಕಲಿಸಿ. ಅವರು SSLC ಅಲ್ಲಿ 2 ಸಾರಿ ಪರೀಕ್ಷೆ ಬರೀತಾರೆ, ಫೇಲ್ ಆಗ ನಾನೇ ಆಗಿದ್ದಾರೆ. ಅವರವರಿಗೆ ಹಣ ಎಲ್ಲ ಇರ್ತಾನೆ, ಏನು ಮನೆಯಲ್ಲಿ ಕೆಲಸ ಮಾಡ್ಸೋದು ಕೂಡ ಸಾಕಮ್ಮ ನಿಮ್ಮ ಮನೆಯಲ್ಲಿ ಸುದ್ದಿ ಕೂಡ ಕೇಳ್ತಿದ್ದೀರ ನಮ್ಮ ತಂದೆ ತಾಯಿ. ಆದರೆ ಶಿವರಾಮ ಕಾರಂತ ಸುಮಾರು 30,000 ಪುಟಗಳ ಒಂದು ಬಾಲ ಪ್ರಪಂಚವನ್ನು ಬರೆದಿದ್ದಾರೆ. ನಿಮ್ಗೆ ಆಶ್ಚರ್ಯ, 30,000 ಪುಟಗಳಿಗಾಗುವಷ್ಟು ಬಾಲ ಪ್ರಪಂಚವನ್ನು ಅವರು ಬರೆದಿದ್ದಾರೆ. ಅವರು ಇಂಗ್ಲಿಷ್ನಲ್ಲಿ ಆಗಲಿ ಮತ್ತೆ ಯಾವುದೇ ಭಾಷೆಯಲ್ಲಿ ಎಷ್ಟು ನಿರರ್ಗಳವಾಗಿ ಮಾತನಾಡ್ತಿದ್ದಾರೆ, ಅವರ ಕೃತಿಗಳು ಎಷ್ಟು ವೈಚಾರಿಕವಾಗಿ ಇರ್ತಂತಪ್ಪ ಅಂತ ಹೇಳಿದ್ರೆ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ಅವರು ಪಡೆದರು. ಜ್ಞಾನಪೀಠ ಪ್ರಶಸ್ತಿ ಒಬ್ಬ SSLC ಪರೀಕ್ಷೆಯಲ್ಲಿ ಉತ್ತೀರ್ಣನಾಗ ಆಗದೇ ಇರ್ತಕ್ಕಂಥ ರೀತಿ ಅವರು ಅದ್ಭುತವಾದಂಥ ಅವಾರ್ಡ್ಗಳಿಂದ ನಮ್ಮ ಕನ್ನಡವನ್ನು ಯಕ್ಷಗಾನ ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಂತಹ ಮನೆಯ ಒಂದು ಶಿವರಾಮ ಕಾರಂತ. ಸೊ ಹೀಗೆ ಅವರ ಒಂದು ಆ ಒಂದು ಗುಣಗಳು ನನ್ನಲ್ಲಿ ಇದಾಗಬೇಕು. ಮತ್ತೆ ನಾನು ಜನರನ್ನ ಪ್ರೀತಿಸುವುದರ ಜೊತೆ ಜೊತೆಗೆ ಪ್ರಕೃತಿಯನ್ನ ಪ್ರೀತಿಸ್ತಾ ಆ ನಿಮ್ಮಲ್ಲಿ ಗಿಡ ನೆಲ ಅದು ಒಂದೇ ಮರ ಗಿಡ ಹಸಿವು ಆ ಸಂಪತ್ತು ಪ್ರಕೃತಿಯ ಚಿತ್ರಗಳನ್ನು ಬಂದಿಸ್ತಾ ಹೋದ್ರೆ ನಿಜಕ್ಕೂ ಕೂಡ ನಿಮಗೆ ಬಹಳ ಒಂದು ಮನಸ್ಸಿಗೆ ತೃಪ್ತಿಯನ್ನು ಕೊಡ್ತದೆ. ಯಾಕಂದ್ರೆ ನಾವು ಪ್ರಕೃತಿಯ ನೋಡ್ತಾರೆ ಮಳೆ ಮಳೆಯ ಆ ಒಂದು ಎಲ್ಲ ನೋಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹಿಂದೆ ಕುವೆಂಪು ಅಂತ ಒಬ್ಬ ಕವಿ ಪ್ರಕೃತಿಯ ಮಳೆಯಲ್ಲಿ ನಡೀತಾ ಆ ಮತ್ತೆ ಧಾರಾಬೇಂದ್ರೆ ಅಂತವರು ಪ್ರಕೃತಿಯನ್ನು ನೋಡಕ್ಕೆ ನಿಂತಾ ಶ್ರಾವಣ ಭಕ್ತು ಶ್ರಾವಣ ಭಕ್ತು ಶ್ರಾವಣ ಅನ್ನಾಡಿಗೆ ಶ್ರಾವಣ ಕಾಡಿಗೆ ಶ್ರಾವಣ ಅಮಿಡಿಗೆ ಶ್ರಾವಣ ಅನ್ನಾಡಿಗೆ ಶ್ರಾವಣ ಅಭಕ್ತು ಶ್ರಾವಣ ಕುಣಿದಂಗ ರಾವಣ ಅದ್ಭುತವಾದಂತ ಭಕ್ತು ಶ್ರಾವಣ ಕುಣಿದಂಗೆ ರಾವಣ ನೋಡಿ ಎಂತ ಇಂಥ ಒಂದು ಹಾಡುಗಳನ್ನ ಕೇಳಿದ್ರೆ ಸಾಕು ನಿಜಕ್ಕೂ ಕೂಡ ನಮಗೆ ಅದ್ಭುತವಾದಂತ ಒಂದು ಇದನ್ನ ನಮ್ಮ ನಿಸಾರ ಹಮತ್ರಂತವರು ಕೂಡ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಂಟಿರಲಿ ಸಹಾರಿಯ ಲೋಹದ ಗಿರುಂಗದ ನಿಲುಕಿನಲ್ಲಿ ನಿತ್ಯೋತ್ಸವ ತಾರೆ ನಿತ್ಯೋತ್ಸವ ನಿತ್ಯೋತ್ಸವ ತಾರೆ ನಿತ್ಯೋತ್ಸವ ನಿಜಕ್ಕೂ ಕೂಡ ಆ ಪ್ರಕೃತಿ ಮಾತಗೆ ನಾವು ಶರಣಾಗಬೇಕು. ಅವರ ಮನಸ್ಸಿಗೆ ಶಾಂತಿ ನೆಮ್ಮದಿ ನಮಗೆ ಖಂಡಿತವಾಗಿ ಸಿಗ್ತದೆ. ಅದರ ಬಗ್ಗೆ ನೀವು ಹೆಚ್ಚಿನ ಗಮನವನ್ನು ಕೊಡಿ ಅಂತ. ಮತ್ತೆ ಓದಿನ ಕಡೆ ಗಮನ ಓದು ಅಂತ ಹೇಳಿದ್ರೆ ಪುಸ್ತಕದ ಬದಲೇ ಕಾಲ ನಮ್ಮ ಕನ್ನಡದ ಒಂದು ಸಾಹಿತ್ಯ ಪ್ರಪಂಚದ ಸಾಹಿತ್ಯಕ್ಕೆ ಸರಿಸಾಟಿಯಾಗಿರ್ತಕ್ಕಂಥ ಒಂದು ಸಾಹಿತ್ಯ. ನಮ್ಮಲ್ಲಿರ್ತಕ್ಕಂಥ ವಚನಗಳಿರ್ಬಹುದು, ಸರ್ವಜ್ಞನ ವಚನಗಳಿರ್ಬಹುದು, ದಾಸರ ಪದಗಳಿರ್ಬಹುದು, ಶಿಶುನಾಳ ಶರೀಫರದಿರ್ಬಹುದು, ಜಾನಪದದ ಒಂದು ಮಾತುಗಳಿರ್ಬಹುದು, ಇದೆಲ್ಲದಕ್ಕೂ ಕೂಡ ಹೆಚ್ಚು ಗಮನವನ್ನು ಕೊಡಬೇಕು ಅಂತ ಹೇಳ್ತಾರೆ ಅನ್ಕೊಳ್ಳಿ. ಮತ್ತೆ ಆ ಒಂದು ಧೈರ್ಯದಿಂದ ಎಲ್ಲವನ್ನ ನೀವು ಮುನ್ನುಗ್ಬೇಕಾಗ್ತದೆ ಧೈರ್ಯ. ಯಾಕಂತ ಹೇಳಿದ್ರೆ ಆ ಧೈರ್ಯ ಇದೆಯಲ್ಲ ಬಹಳ ಮುಖ್ಯ. ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತಾರೆ, ಸಾಗದು ಕೆಲಸವು ಮುಂದೆ ಸಾಗದು ಕೆಲಸವು ಮುಂದೆ ಆಡಿ ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟದೆ ಹೋಗಿದ್ದರೆ, ಜಕಣಾಚಾರಿ ಬೇಲೂರು ಶಿಲಾ ಬಾಳಿಕೆಗಳನ್ನ ಕಟ್ಟಿದೆ ಹೋಗಿದ್ದರೆ, ಅದು ನನ್ನ ಕಡೆ ಆವಾಗಲ್ಲ ಕೂಡ ಕಪ್ಪಲು ಸುಮ್ಮನೆ ಇದ್ದಿದ್ರೆ ಒಂದು ಪ್ರಪಂಚ ಪ್ರಸಿದ್ಧಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿಬಿಟ್ಟು ನೀವು ಆ ಒಂದು ಕಾಯಕದ ಮಹತ್ವವನ್ನ ಮತ್ತೆ ಧೈರ್ಯದಿಂದ ಅದನ್ನ ಇದು ಮಾಡ್ತಕ್ಕಂಥ ಎದುರಿಸ್ತಕ್ಕಂಥ ಒಂದು ರೀತಿಯಲ್ಲಿ ಪಡ್ಕೊಂಡಿದ್ದ ಧೈರ್ಯವನ್ನ ಎದುರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನನ್ನದೇ ಒಂದು ಕವನ ನಾನು ನೆನೆಸ್ತಾ. ನಾನು 1979ಕ್ಕೆ ಕೇಂದ್ರ ಬ್ಯಾಂಕನ್ನು ಸೇರಿದೆ. ಈಗ ಕೂಡ ನಾನು ಕೇಂದ್ರ ಬ್ಯಾಂಕ್ ಡಿವಿಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಎಪ್ಪತ್ತೊಂಬತ್ತು ನಾನು ಬೇರೂರು ಪಕ್ಕದಲ್ಲಿ ಹಳೆಹಳ್ಳಿ ಅಂತ ಹೇಳ್ಕೊಂಡು ಅಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಕೇಂದ್ರ ಬ್ಯಾಂಕಲ್ಲಿ ಬೇರೂರು ಹಳೆಬೇಡ ನೋಡಿದೆ. ಬೇರೂರು ಶಿಲಾಭಾರಕ್ಕೆ ಹೋಗುವಾಗ ಬೇರೂರು ಮೇಲೆ ಹೋಗ್ಬೇಕಿತ್ತು. ಬೇರೂರು ಬಹಳ ಫೇಮಸ್ ಶಿಲಾಭಾರಕ್ಕೆಗಳು ಅದೇ ಚನ್ನಕೇಶಿ ದೇವಸ್ಥಾನ ಹೊಸದಾಗಿ ಅಪಾಯಿಂಟ್ಮೆಂಟ್ ಇವತ್ತು ಜಾಯ್ನ್ ಆಗ್ತದೆ ದೇವ್ಗೆ ಕೈ ಮುಂದೆ ಹೋಗೋಣ ಅಂತ ಬೇರೂರು ಶಿಲಾಭಾರಕ್ಕೆ ಅಲ್ಲಿ ಹೋದೆ. ಪ್ರಥಮವಾಗಿ ಆ ಬೇರೂರು ಶಿಲಾಭಾರಕ್ಕೆ ದೇವಸ್ಥಾನ ಚನ್ನಕೇಶಿ ದೇವಸ್ಥಾನಕ್ಕೆ ಮುಗಿದ ಬಿಟ್ಟು ಇಲ್ಲಿ ಎಲ್ಲ ಸುತ್ತಬಾರ್ದಾದ್ರೆ ಆ ಬೇರೂರು ಶಿಲಾಭಾರಕ್ಕೆ ನೋಡ್ತಾರೆ ಅಂತ ಬಹಳ ನಮಗೆ ಎಷ್ಟು ಚೆನ್ನಾಗಿದೆ ಮಾರಾಯ ಅಂತ ಅನ್ಸುತ್ತೆ.
ನೀವು ಟೂರ್ ಹಾಕಿದ್ರೆ ಬೇರೆ ಹಳೆ ಕಡೆ ಯಾರು ನೋಡಿದ್ರೆ ಬಹಳಷ್ಟು ಜನ ನೋಡಿ ದಯವಿಟ್ಟು ನೋಡ್ಬೇಕು ನಾವು ಮುಂದೆ ನಾನು ಆ ಶಿಲಾ ಬಾಲಿಕೆಯನ್ನು ನೋಡ್ತಿದ್ದಾಗಲೇ ನನಗೆ ಫೋಟೋದಲ್ಲ ನೋಡಿರ್ತೀವಿ ಶಿಲಾ ಬಾಲಿಕೆ ನೋಡಿ ಆ ಶಿಲಾ ಬಾಲಿಕೆಯನ್ನು ನೋಡ್ತಿದ್ದಾಗ ನನಗೆ ಬಹಳ ಸಂತೋಷ ಆಯ್ತು ಆ ಜೈಲಲ್ಲಿ ಒಂದು ಹಾಳೆ ಇದ್ದು ಪೆನ್ ಇದ್ದು ಕಡೆ ನಿರೂಪಣಾಗಿ ಊಟಿ ಬರ್ತಾ ಬಿಟ್ಟ ನಾನು ಅಯ್ಯೋ ಇಷ್ಟು ಚೆನ್ನಾಗಿ ಶಿಲಾ ಬಾಲಿಕೆ ಇದೆ ಅಂತ ಬಿಟ್ಟು ಒಂದು ಕವನ ಬರಬೇಕು ಅಂತ ಅನಿಸ್ತು ಸರಿ ಅದಕ್ಕೇನಂತ ಪ್ರಯತ್ನ ಮಾಡೋಣ ನಮಗೆ ಒಂದು ಕಡೆ ಮೂಲಕ ಕೂತ್ಕೊಂಡು ಕವನ ಬರುತ್ತೆ ಆ ಕವನ ಹೀಗಿದೆ ಕೈ ಬೀಸಿ ಕರೆಯುವಳು ಬೇರೂರ ಬಾಲೆ ಕೈ ಬೀಸಿ ಕರೆಯುವಳು ಬೇರೂರ ಬಾಲೆ ಕಣ್ತುಂಬ ಕೊಡು ಬಾಲ ನೀನವಳಲ್ಲಿ ಆ ಬಾಲ ಪ್ರಶಾಂತತೆಗೆ ತಲೆದೂಗದವರಂತೆ ಆ ನಡ್ಡ ಸರಸ್ವತಿಗೆ ನಮಿಸದವರಂತೆ ಇಳಿದಿಹಳು ಬಾಲೆ ಕೈ ಎತ್ತಿ ಕನ್ನಡಿ ಇಳಿದಿಹಳು ಬಾಲೆ ಕೈ ಎತ್ತಿ ಕನ್ನಡಿ ಜಗದ ಜಕ್ಕಡರಿಗೆಲ್ಲ ಮಾಡುತ್ತಲೇ ನೋಡಿ ಕೈ ಬೀಸಿ ಕಡೆಗಳು ಬೇರೂರ ಬಾಲೆ ಕಣ್ತುಂಬ ನೋಡುವ ನನ್ನ ಲೈಫ್ನಲ್ಲಿ ಫಸ್ಟ್ ಕವನ ಅಂತ ಬಂದಿದ್ದ ಅದು ನನಗೆ ಖುಷಿ ಆಯ್ತು ಆಮೇಲೆ ಮತ್ತೆ ಸ್ನೇಹಿತರು ಬರ್ತಾ ಇತ್ತು ಮತ್ತೆ ನಾಲ್ಕೈದು ಸಲ ಬೇರೆ ಟೆಂಪಲ್ ಅನ್ನ ಮಧ್ಯಾಹ್ನ ವಿಸಿಟ್ ಮಾಡ್ಬೇಕಾಯ್ತು ಬಹುಶಃ ಫಿಫ್ತ್ ಆರ್ ಸಿಕ್ಸ್ತ್ ಟೈಮ್ ಆ ಟೆಂಪಲ್ ಅನ್ನ ಎಗೈನ್ ನನ್ನ ಫ್ರೆಂಡ್ಸ್ ಜೊತೆ ನನ್ನ ಮೀಟ್ ಮಾಡಿದಾಗ ಕೈ ಬೀಸಿ ಕರೆಯೋಳು ಬೇರೂರ ಬಾಲೆ ಇಂದು ನನಗೆ ನೆನಪು ಬಂತು ಅವಾಗ ಗೊತ್ತಿದ್ದೇನೋ ನನಗೆ ನನಗೆ ನೆನಪು ಬಂತು ಬೇರೂರ ಬಾಲೆ ಆಗ ಏನ್ ನೆನಪಾಗ ಇವನ ಶಿವಪೂಜೆ ನಡೆ ಮಾಡಿ ಬಿಡೋದು ಏನ ಇವನ ಈ ಬೇರೂರ ಸಿಂಹ ಬಾಲಿಕೆ ಇಷ್ಟೊಂದು ಸುಂದರಾಂಗವಾಗಿ ಸ್ಫುರದ್ರೂಪಿಯಾಗಿ ನಳನಳಿಸ್ತಾರ ನಳನಳಿತಾರ ಪ್ರಪಂಚ ಪ್ರಸಿದ್ಧಿಯಾಗಿದೆಯಂತ ಈ ಬೇಲೂರು ಶಿಲಾಭಾರಿಗೆ ಇಷ್ಟೊಂದು ಸುಂದರಾಂಗವಾಗಿ ಸ್ಫುರದ್ರೂಪಿಯಾಗಿ ನಳನಳಿಸ್ತಾರ ನಳನಳಿತಾರ ಪ್ರಪಂಚ ಪ್ರಸಿದ್ಧಿಯಾಗಿರ್ಬೇಕಾದ್ರೆ ಅದೆಷ್ಟು ಸಾವಿರ ಉಳಿಯ ಉಳಿಯ ಪೆಟ್ಟುಗಳ ನೋವನ್ನ ಈ ಯತಶ್ಚಿತ್ ಕವಿಯ ತಂದು ತಿದ್ದಿದ್ದು ಅವರ ಸಿದ್ಧಿ ಜಗಣಚಾರಿ ಒಂದಲ್ಲ ಎರಡಲ್ಲ ನೂರಲ್ಲ ಸಾವಿರಾರು ಉಳಿಯ ಪೆಟ್ಟುಗಳನ್ನ ಅಟಕ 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 ಸಾವಿರ ಉಳಿಯ ಪೆಟ್ಟುಗಳ ನೋವನ್ನ ಕೊಟ್ಟರು ಕೂಡ ನನಗೆ ನೋವು ಅಂದ್ರೆ ಏನು ಗೊತ್ತೆ ಕಷ್ಟ ಅಂದ್ರೆ ಏನು ಗೊತ್ತೆ ಸೊ ಈ ರೀತಿ ನನಗೆ ಕಷ್ಟ ಅಂದ್ರೆ ಏನು ಗೊತ್ತೇ ಇಲ್ಲ ಅಂತ ಸಾವಿರ ಉಳಿದ ಪೆಟ್ಟುಗಳ ನೋವನ್ನು ಕೂಡ ನುಗ್ಗಿ ನಗುತ್ತಾ ಇದೆಯಲ್ಲ ಅದೆಷ್ಟು ಸಹನಾಮೂರ್ತಿ ಯಕಸ್ಥಿತ್ ಕವಿ ಅಂತ ಸಾವಿರ ಉಳಿಯ ಪೆಟ್ಟುಗಳ ನೋವನ್ನು ನುಂಗದಂತೆ ತಾನು ಇವತ್ತು ಪ್ರಪಂಚ ಪ್ರಸಿದ್ಧಿಯಾಗಿರುತ್ತೆ ಆ ಕಷ್ಟಗಳನ್ನು ಎದುರಿಸ್ತಕ್ಕಂತ ಗೀತೆ ಇದೆಯಲ್ಲ ಅದು ಬಹಳ ಮುಖ್ಯವಾದಂತದ್ದು ಆ ಯಕಸ್ಥಿತ್ ಕವಿಯ ಕಣ್ಣಿಗೆ ಕಷ್ಟಗಳನ್ನು ಎದುರಿಸ್ತಕ್ಕಂತ ರೀತಿ ಏನಿದೆ ಅಲ್ಲ ಆ ಯಕಸ್ಥಿತ್ ಕವಿಯ ಕಣ್ಣಿಗೆ ಇದ್ದಂತ ಬುದ್ಧಿ ಬಹಳ ಮನುಷ್ಯನಿಗೆ ಕೊಡುತ್ತೆ ನಮ್ಮ ಜೀವನದಲ್ಲೂ ಕೂಡ ಏನಾದರೂ ಸಾಧಿಸಬೇಕಾದ್ರೆ ಒಂದಲ್ಲ ನೂರಾರು ಎರಡು ತೊಡರುಗಳು ಬರ್ತದೆ ಆ ಎರಡು ತೊಡರುಗಳನ್ನ ಸಂಕಷ್ಟಗಳ ಸನ್ಮಾನ ನಮಗೆ ಎದುರಾಗ್ತದೆ ಯಾರು ತಾಳ್ಕೊಂಡು ಮುಂದೆ ಹೋಗ್ತಾರೋ ಅವರು ಮಾತ್ರ ಬದುಕಿನಲ್ಲಿ ಯಶಸ್ಸನ್ನ ಅಲ್ವಾ ಈಗ ನೀವು ಓದ್ಬೇಕಾದ್ರೆ ಅಪ್ಪ ಅಮ್ಮ ಹತ್ರ ದುಡ್ಡೇ ಇಲ್ಲ ಏನೋ ಕಷ್ಟ ಕೂಲಿ ನಾಡಿ ಮಾಡಿ ಮತ್ತೆ ರೀತಿಯಲ್ಲಿ ಬಂದು ಕೊಡ್ತಾರೆ ಅಥವಾ ಮತ್ತೇನೋ ಮನೆಯಲ್ಲಿ ಓದುವಂತ ವಾತಾವರಣ ಇರ್ತಲ್ಲ ಏನೇನೋ ಸಮಸ್ಯೆಗಳಿರ್ತಾರೆಲ್ಲ ಸಮಸ್ಯೆಗಳನ್ನು ನಡೆಯೋ ಕೂಡ ನಾನು ಓದಿ ಉತ್ತೀರ್ಣನಾಗಿ ನಮ್ಮ ಬದುಕನ್ನ ರೂಪಿಸಿಕೊಂಡ್ರೆ ಅದು ಅದಕ್ಕೆ ನಿಮ್ಗೇನಾದ್ರೂ ಕಷ್ಟ ಬಂದಾಗ ನನ್ನನ್ನು ನೆನಪಾಡ್ಕೊಂಡು ಕೆನರ ಬ್ಯಾಂಕ್ ನಿಜರ್ ಮೇಲೆ ಎಸ್ ಸ್ವಾಮಿ ಅಂತಿತ್ತು ಜೊತೆಗೆ ಆ ಬೇರೂರು ಶಿಲಾ ಮಾಲಿಕ ಅಯ್ಯೋ ಬಿಡ ಶಿಲಾಭಾರಿಗೆ ಸಾವಿರ ಉಳಿಪಿಟ್ಟು ಮಟ್ಟಿಗಾಗಿದೆ ನಾನು ಒಂದೇ ಒಂದು ಒಂದೇ ಎರಡ ಜೀವನದಲ್ಲಿ ಉಳಿಪಿಟ್ಟುಬಿಟ್ರೆ ಅದು ನಾನು ತಿಂತೇನೆ ಅದನ್ನು ಎದುರಿಸ್ತೇನೆ ನಾನು ಬದುಕ್ತೇನೆ ಬಾಳ್ತೇನೆ ಬದುಕನ್ನು ರೂಪಿಸ್ಕೊಡ್ತೇನೆ ಅಂತಕ್ಕಂಥ ರೀತಿಯಲ್ಲಿ ನಿಮ್ಮ ಮನಸ್ಸನ್ನ ಪಾಸಿಟಿವ್ ಪಾಸಿಟಿವ್ ಆಗಿ ಟೂನ್ ಮಾಡ್ಕೊಳ್ತಾ ಮಾಡ್ಲಿಕ್ಕಾಗ್ತದ ನನಗೆ ಹಾಣೆ ಕೊಡ್ಲಿಕ್ಕಾಗ್ತದ ಸರ್ ಏನೇ ಕಷ್ಟ ಬಂದರೆ ಬದುಕನ್ನು ರೂಪಿಸ್ಕೊಡ್ತೀನಿ ಅಂತ ನನಗೆ ಹಾಣೆ ಕೊಡ್ಲಿಕ್ಕಾಗ್ತದ ಕೊಡ್ಲಿಕ್ಕಾಗ್ತದೆ
ಸಾರ್ ಇವತ್ತು ಪಾಠ ಮಾಡಿದ್ರಲ್ಲ ಅವತ್ತು ದಿವಸ ಕೋಡೆ ನಾನು ಇವತ್ತು ದಿವಸ ಸಾಧಿಸಿದ್ದೇನೆ ಅಂತ ಹೇಳಿ ಹೇಳಿದಾಗ ಅವಾಗ ನಾನು ನಾಲ್ಕು ಮಾತು ಹೇಳಿದ್ದು ಸಾರ್ಥಕ ಆಗ್ತದೆ ಅಂತ ಸಿಗ್ತಲ್ಲ ಅಂತ ಪಟ್ಟು ಸೊ ಇನ್ನೊಂದು ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದು ಇದೆಯಲ್ಲ ಒಂದು ಗುಬ್ಬಚ್ಚಿ ಕಂಡೆ ನಡೆಯಬೇಕು ಒಂದು ಒಂದ್ಸಲ ಒಬ್ಬ ದೊಡ್ಡ ವಿಜ್ಞಾನ ಒಬ್ಬ ದಾರ್ಶನಿಕ ಒಬ್ಬ ದಾರ್ಶನಿಕರಿರ್ತಾರೆ ಅವನು ಬಹಳ ಚೆನ್ನಾಗಿ ಭವಿಷ್ಯ ಹೇಳ್ತಿರ್ತಾನೆ ಸ್ವಾಮಿ ಆ ಭವಿಷ್ಯ ಹೇಳುವಂತ ಸಂದರ್ಭದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಒಬ್ಬ ಹುಡುಗ ಏನಾದ್ರು ಮಾಡಿ ಸ್ವಾಮಿ ಭವಿಷ್ಯ ಸುಳ್ಳು ಮಾಡ್ಬೇಕಿರ್ತಾನೆ ಸ್ವಾಮಿ ಭವಿಷ್ಯ ಹೇಳ್ತಾಳೆ ಅವನು ಹೋಗ್ತಾನೆ ಸ್ವಾಮಿ ಹತ್ರ ಸ್ವಾಮಿ ಈಗ ಒಂದು ಬಹಳ ಚೆನ್ನಾಗಿ ಭವಿಷ್ಯ ಹೇಳ್ತಾರಂತೆ ಕೈಯಾಗ ಏನಿದೆ ಹೇಳಿ ನೋಡಪ್ಪ 500 ಎರಡು ಕೊಟ್ಟಿದ್ದಾರೆ ಹೌದಲ್ಲ ಸ್ವಾಮಿ ಕರೆಕ್ಟ್ ಆಗಿ ಅವ್ರು ಇನ್ನೇನು ಇನ್ನೊಂದು ಕಡೆ ತರ್ತಾರೆ ಮತ್ತೆ ಹೇಳ್ತಾರೆ ಎಲ್ಲಾ ಸ್ವಾಮಿ ಕರೆಕ್ಟ್ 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 ಆಗಿ ಆದ್ರೂ ಕೂಡ ಇವನು ಸ್ವಾಮಿ ಭವಿಷ್ಯ ಸುಳ್ಳು ಮಾಡ್ಕೊಂಡು ತೆಗಿತಾರ ಒಂದು ಸ್ಪೆಷಲ್ ಐಟಮ್ ಇಟ್ಕೊಂಡೋಗಿರ್ತಾನೆ ಹಿಂದಿನಿಂದ ಅದು ತೆಗಿತಾನೆ ತಗೊಂಡು ಹೇಳ್ತಾನೆ ಸ್ವಾಮಿ ಈಗ ಏನೈತೆ ಹೇಳಿ ಆ ಸ್ವಾಮಿ ಹೇಳ್ತಾರೆ ನೋಡಪ್ಪ ನಿಮ್ ಕೈಯಲ್ಲಿ ಗುಬ್ಬಚ್ಚಿ ಇದೆ ಒಂದು ಅಕ್ಕಿ ಇದೆ ಸರಿ ಸ್ವಾಮಿ ಹಾಗಾದ್ರೆ ಸ್ವಲ್ಪ ಆಲೋಚನೆ ಮಾಡಿ ಹೇಳಿ ಏನು ಈ ಗುಬ್ಬಚ್ಚಿ ಏನು ಬದುಕಿದೆಯಾ ಅಥವಾ ಸತ್ತಿದೆಯೋ ಹೇಳಿ ಸ್ವಾಮಿಯವರು ಭವಿಷ್ಯ ಹೇಳ್ಬೇಕು ಸುಳ್ಳಾಗ್ತದೆ ಅಕಸ್ಮಾತ್ ಬದುಕಿದೆ ಅಂತ ಹೇಳಿದ್ರೆ ಏನ್ ಮಾಡ್ತಾರೆ ಗೊತ್ತಾ ಇಷ್ಟು ಸಾಯಿಸ್ಬಿಟ್ಟು ಸತ್ತಿದೆ ಅಂತ ಹೇಳ್ತಾರೆ ಅಕಸ್ಮಾತ್ ಸತ್ತಿದೆ ಕಣಪ್ಪ ಅಂತ ಹೇಳಿದ್ರೆ ಕುರುವಂತ ಗಾಳಿ ಹಾರಿಬಿಟ್ಟು ಸತ್ತಿದೆ ಅಂತ ಹೇಳಿದ್ರೆ ಹೇಳ್ತಾರೆ ಭವಿಷ್ಯ ಸುಳ್ಳಾಗ ಮಟ್ಟಕ್ಕೆ ಆದ್ರೆ ಸ್ವಾಮಿ ಬಹಳ ದುರ್ಗ ನೋಡಪ್ಪ ಅಂತ ಆ ಗುಬ್ಬಚ್ಚಿಯ ಭವಿಷ್ಯ ಬದುಕಿದೆ ಅಂತ ಹೇಳಿದ್ರೆ ಬದುಕಿದೆ ಅಥವಾ ಸತ್ತಿದೆ ಅಂತ ಹೇಳಿದ್ರೆ ಸತ್ತಿದೆ ಅದರ ಭವಿಷ್ಯ ಬದುಕಿರೋದು ಸತ್ತಿರೋದು ದೇವರಾಣಿ ನನ್ನ ಕೈಯಿಂದ ಅದು ಯಾಕೆ ಕೈದಿದೆ ಪಾಪ ಒಪ್ಕೊಳ್ತಾನೆ ಸೊ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಭವಿಷ್ಯ ಈ ಗುಬ್ಬಚ್ಚಿ ಕಥೆ ಇದೆ ನಮ್ಮ ಭವಿಷ್ಯ ಬದುಕಿದೆ ಅಂದ್ರೆ ಬದುಕಿದೆ ಸತ್ತಿದೆ ಅಂತ ಹೇಳಿದ್ರೆ ಸತ್ತಿದೆ ಅದು ಬದುಕಿಸ್ಕೊಳ್ಳೋದು ಸಹಾಯ ವ್ಯಕ್ತಿತ್ವ ರೂಪಿಸ್ಕೊಂಡು ಯಾರ್ದಾಗಿದೆ ಕೇಳಿಕ ಅಲ್ವಾ ಅದೇ ಅಂತ ಕರ್ತೇನೆ ಯಾಕಂದ್ರೆ ನಾನು ಮಾತಿಗೆ ನಿಂತ್ಕೊಂಡ್ರೆ ಇಡೀ ದಿವಸ ಬೇಕಾದ್ರೆ ಮಾತನಾಡ್ತಾರೆ ಈಗ ನಾನು ಬೆಳಿಗ್ಗೆ ಸುಟ್ಟಾರೆ ಅಂತ ನಾನು ರಿಯಲ್ ಬೇಸ್ಟ್ರೆ ನನ್ನ ಬ್ಯಾಂಕ್ನಲ್ಲಿ ಕೂಡ ಕಳೆ ಮಾಡುತ್ತದ ಏನೋ ಒಂದು ಚಾಳಿ ಬಿಟ್ಟಿದ್ದೆ ಕೊನೆ ಅಂತ ಕರ್ತಾನೆ ನನ್ನ ಬದುಕು ಸರಿ ಇಷ್ಟೆಲ್ಲ ನಾವೆಂತ ಬದುಕನ್ನು ರೂಪಿಸ್ಕೊಳ್ತೇನೆ ಹಣ ಕಳಿಸ್ತೇನೆ ಡಿಗ್ರಿ ಪಡ್ಕೊಳ್ತೇನೆ ಸ್ವಲ್ಪ ಆಗ್ತದೆ ಬರೀ ಹಣ ಕೀರ್ತಿ ಕಾಲು ಕೊಟ್ಟು ಇದಿಷ್ಟ ನಮ್ಮ ಬದುಕ ನಮ್ಮ ಭಾರತದ ಒಂದು ಪರಂಪರೆ ಸಂಸ್ಕೃತಿ ಇತಿಹಾಸ ತತ್ವಜ್ಞಾನ ಅಧ್ಯಾತ್ಮ ಪ್ರತಿಯೊಂದು ಕೂಡ ಬಹಳ ದೊಡ್ಡ ಹಿನ್ನೆಲೆಯನ್ನ ಆ ದೊಡ್ಡ ಸತ್ವವನ್ನು ಹೊಂದಿರ್ತಕ್ಕಂಥದ್ದು ಅದರ ಬಗ್ಗೆ ಕೂಡ ನೀವು ಕೈಗೂಡಿಸ್ಕೋಬೇಕಾಗ ಅವರೆಲ್ಲವನ್ನು ಕೂಡ ಕೈಗೂಡಿಸ್ಕೋಬೇಕಾಗ ಅದಕ್ಕೆ ಹಿಂದೆ ಡಿವಿಜಿ ನನ್ನ ನಮ್ಮ ಇಡೀ ವ್ಯಕ್ತಿತ್ವ ಬಗ್ಗೆ ಹೇಗಿರ್ಬೇಕಂತ ಡಿವಿಜಿ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ ಡಿವಿ ಗುಡ್ಡ ಪರಿಸರ ಕೇಳಿದ್ರು ಅಲ್ಲ ಪಪ್ಪುತಿಮ್ಮನ ಕಕ್ಕ ಬಹಳ ದೊಡ್ಡ ಒಂದು ಕಷ್ಟ ಅದರಲ್ಲಿ ನಾನು ಅನೇಕ ಬಹಳ ಬೆಳಕಾಗ್ತಾ ಇರ್ತೇನೆ ಒಬ್ಬ ವ್ಯಕ್ತಿತ್ವ ಹೇಗಿರ್ಬೇಕು ಅಂತ ಹೇಳ್ತಾರೆ ಹುಲ್ಲಾಗು ಬೆಟ್ಟದ ಹುಲ್ಲಾಗು ಬೆಟ್ಟದಡಿ ಮನೆಗೆ ಬದಿಗೆ ಕಲ್ಲಾರು ಕಷ್ಟಗಳ ವಿಧಿಯ ಬಳಸುವಿ ಕಲ್ಲಾರು ಕಷ್ಟಗಳ ವಿಧಿಯ ಬಳಸುವಿಯೇ ಬೆಲ್ಲ ಸಕ್ಕರೆ ಆಗು ದಿನ ತುಪ್ಪದ ರೀತಿ ಎಲ್ಲರೊಳ ವೃತ ಆಗು ಎಲ್ಲರೊಳ ವೃತ ಬಹುಶಃ ನಮ್ಮ ವ್ಯಕ್ತಿತ್ವವನ್ನ ಹೇಗಿರ್ಬೇಕು ನಮ್ಮ ವ್ಯಕ್ತಿತ್ವ ಅಂತೇನೆ ನೋಡಿ ನಾವು ದೊಡ್ಡದಾದ ಇಂಗ್ಲಿಷ್ ಗ್ರಂಥಗಳನ್ನೇ ಓದಿಬೇಕ ಕನ್ನಡದ ಒಂದು ಅಣೆಮುತ್ತುಗಳನ್ನ ನಾವು ಮೆಲುಕು ಹಾಕಿದ್ರೆ ಸಾಕು ಬದುಕು ಹೇಗಿರ್ಬೇಕು ಅದಕ್ಕೆ ಅರ್ಥ ನೋಡಿ ಎಂತ ಮಾತ್ರ ಹೇಳ್ತಾರೆ ಅದೇ ರೀತಿ ಇನ್ನೊಬ್ಬ ಕವಿ ಹೇಳ್ತಾರೆ ಅಂತ ಜಾನಪದದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ ನೀ ತಾತಗೋ ಕಂಪ್ಯೂಟರ್ಗೋ ದೊಡ್ಡ ದೊಡ್ಡ ಒಂದು ಪ್ಲಾಟ್ ತಗೋ ಮನೆ ಕೊಟ್ಟು ಅಂತ ಅವರು ಆದೇಶಗಳ ಜಾನಪದ ಮಹಿಳೆ ಅದು ಏನ್ ಹೇಳ್ತಾರೆ ಗೊತ್ತಾ ಆಚಾರ ಕಲಸ ನೀತಿಗೆ ಆಚಾರ ಕಲಸ ಹಾಗೂ ನೀತಿಗೆ ಪ್ರಭುವಾರು ಮಾತಿನಲ್ಲಿ ಚುನಾವಣೆ ಆಗುವುದರಲ್ಲ ಆಚಾರ ಕಲಸ ಹಾಗೂ ನೀತಿಗೆ ಪ್ರಭುವಾರು ಮಾತಿನಲ್ಲಿ ಚುನಾವಣೆ ಆಗುವುದರಕ್ಕಿಂತ ಜ್ಯೋತಿಯೇ ಆಗುತ್ತದೆ ಈ ಜಗತ್ತಿನಲ್ಲಿ ಏನಾಗಬೇಕು ಜ್ಯೋತಿ ಆಗ ಬೆಳಕ ಅದಕ್ಕೆ ನಾವೇನಾದ್ರೂ ಫಂಕ್ಷನ್ ಮಾಡಿದಾಗ ಏನ್ ಮಾಡ್ತೀವಿ ಜ್ಯೋತಿಯನ್ನ ನಾವು ಮಾಡ್ತೀವಿ ಜ್ಯೋತಿ ಅಂದ್ರೆ ಅದು ಜ್ಞಾನ ಬೆಳಕು ಅರಿವು ನಿಳುವಳಿಕೆ ಅದಕ್ಕೆ ಅಂತಕ್ಕಂಥ ಒಂದು ಕವಿ ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸಿ ಏನು ಕತ್ತಲೆಯ ಕವಿ ಕರಿ ಕರೆಸಿ ಬಹುದೂರ ಕೈ ಹಿಡಿದು ನಡೆಸರಿ ನಾನು ಕರುಣಾಳು ಬಾ ಬೆಳಕೆ
ರವಿ ಮಾತಾಡ್ತಾರೆ ವೀರಪ್ಪನ ಗಾಂಧೀಜಿಯಿಂದ ಬದುಕನ್ನ ಮಾಡಿಸ್ಕೋಬೇಕಂದ್ರೆ ಕಾಣಿಸ್ತಾರೆ. ಅದಕ್ಕೆ ನಮ್ಮ ಮನುಷ್ಯನ ಬದುಕು ಬಹಳ ಅನಿಶ್ಚಿತ, ಸತ್ಯದೇ ಸಾಧಿಸುತ್ತಿಲ್ಲ. ನಾವೆಲ್ಲ ಅನ್ಕೊಳ್ತೀವಿ, ನಾವು ದೊಡ್ಡವರು ನನಗೆ ಅನ್ಸುತ್ತೆ ನಾವು ಮರ ಗಿಡ ಪ್ರಾಣಿ ಪಕ್ಷಿಗಳಿಗಿಂತ ಕೀಳು ಮನುಷ್ಯ. ನನ್ನ ಗೆಳೆಯ ಜನಕನಹಳ್ಳಿ ಶಿವಶಂಕರ್ ಒಂದು ಮುಂದಿನಂತ ಮಾತನ್ನು ಹೇಳ್ತಾರೆ. ಜನಕನಹಳ್ಳಿ ಶಿವಶಂಕರ್ ಹೆಸರು ಕೇಳಿದ್ರೆ ನಾವು ಹತ್ತಾರು ವರ್ಷ ನೆರಳಾಗಿ ಇದ್ದ, ಹತ್ತಾರು ವರ್ಷ ನೆರಳಾಗಿ ಇದ್ದ ಮರ ತೊಲೆಯಾಗಿ ಉಳಿದಿತ್ತು ನೂರಾರು ವರ್ಷ. ನೀವು ಯೋಚನೆ ಮಾಡಿ, ಹತ್ತಾರು ವರ್ಷ ನೆರಳಾಗಿ ಇದ್ದ ಮರ ನಿಮ್ಮ ಬೆಂಚಾಗಿ, ಕುರ್ಚಿಯಾಗಿ, ಟೇಬಲ್ ಆಗಿ, ಕಿಟಕಿಯಾಗಿ, ಬಾಗಿಲಾಗಿ, ಇದೆಲ್ಲ ಆಗಿ ಮತ್ತೆ ಅದು ಮರು ಜೀವವನ್ನು ಪಡ್ಕೊಂಡು ನೂರಾರು ವರ್ಷ ನಮಗೆ ಅದು ಸೇವೆಯನ್ನು ಮಾಡ್ತದೆ. ಹತ್ತಾರು ವರ್ಷ ನೆರಳಾಗಿ ಇದ್ದ ಮರ ತೊಲೆಯಾಗಿ ಉಳಿದಿತ್ತು ನೂರಾರು ವರ್ಷ. ನೂರಾರು ವರ್ಷ ಆಳಿದ ಅರಸ ಎಣವಾಗಿ ಉಳಿಯಲಿಲ್ಲ. ನೋಡಿ, ಒಂದು ಕುರಿ ಸತ್ರೆ, ಒಂದು ಕೋಳಿ ಸತ್ರೆ, ಒಂದು ಬಕ್ಕರೆ ಸತ್ರೆ, ಹಳ್ಳಿಗಾಡಿನಲ್ಲಿ ಇಲಿ ಸತ್ರೆ, ಹಾವು ಸತ್ರೆ ಕೂಡ ಅದಕ್ಕೇನಾಗ್ತದೆ ತಿನ್ನುವಂತ ಬಿಟ್ಟು ತಿನ್ನುವಂತ ಜನ ಇದೆ. ಒಂದು ಕುರಿ ಸತ್ರೆ, ಕೋಳಿ ಸತ್ರೆ, ಒಂದು ನಾಲ್ಕು ಜನರ ಒಪ್ಪತ್ತಿಗೆ ಅದು ಊಟಕ್ಕೆ ನೆರವಾಗ್ತದೆ. ಈ ಮನುಷ್ಯ ಸತ್ರೆ ನನಗೊಂದು ಎರಡು ಕೆಜಿ ಕೊಡ್ಬೇಕಂತೀವ. ನಾವು ಯಾವಾಗ ಸಾಯ್ತೀವಿ ಹೇಳ್ತಾರೆ, ಹುಟ್ಟು ಸಾವು ಯಾವಾಗ ಹುಟ್ಟು ನಿಶ್ಚಿ, ಸಾವು ಕೂಡ ನಿಶ್ಚಿ. ಆದ್ರೆ ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಸಾವು ನಮ್ಮ ಕೈಯಲ್ಲಿಲ್ಲ. ಹುಟ್ಟು ಸಾವುಗಳ ಮಧ್ಯೆ ಬದುಕು ಅನ್ನೋದು, ಬಾಳ್ವೆ ಅನ್ನೋದು, ಜೀವನ ಅನ್ನೋದು ನಮ್ಮ ಕೈ. ಅದನ್ನು ನಾನು ಯಾವ ರೀತಿಯಾಗಿ ಬಾಳಿ ಅಲ್ಲ. ಹಾಗಾಗಿ ನಾವು ಸಾಯೋದಕ್ಕಿಂತ ಮುಂಚೆ ಅದಕ್ಕೆ ಏನಂದ್ರೆ, ಹುಟ್ಟು ಸಾವು ನಮ್ಮ ಕೈಯಲ್ಲ, ಬದುಕು ಬಾಳ್ವೆ ನಮ್ಮ ಕೈಯಲ್ಲಿದೆ. ಆ ಬದುಕು ಬಾಳ್ವೆಯನ್ನ ಸಮರ್ಥವಾಗಿ ನಾವು ಬದುಕಿ ಬಾಳಿ ನಾಲ್ಕು ಜನರಿಗೆ ನೆರವಾಗ ನಮ್ಮ ಬದುಕನ್ನು ರೂಪಿಸಿಕೊಂಡು ಸಮಾಜಕ್ಕೂ ಕೂಡ ಬೆಳೆತನವನ್ನು ಮಾಡಿದ್ರೆ ಅವಾಗ ನಮ್ಮ ವ್ಯಕ್ತಿಯಾಗಿ ಹುಟ್ಟಿದ್ದಕ್ಕೆ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿದ್ದಕ್ಕೆ ಗೌರವಾದಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಬದುಕು ನಿಮ್ಮನ, ಅಂತಹ ಬೆಳೆತಿನ ಮನಸ್ಸು ನಿಮ್ಮನ, ಆ ದಯಮಾಯನ ದೇವರು ನಿಮಗೆ ಒಳಿತನ ಕರುಣಿಸ್ತೀನಿ ಅಂತ ಆರೈಸಿದ. ಬ್ಯಾಂಕಿನ ಕೆಲಸ ಬೇಜಾರುವಂತ ವೈದ್ಯನಲ್ಲಿ ಪ್ರವಾಸ, ಬ್ಯಾಂಕಿನ ಕೆಲಸ ಬೇಜಾರುವಂತ ರೈತನಲ್ಲಿ ಪ್ರವಾಸ ಹೊರಟೆ ಅಲ್ಲಿಯೂ ಶುರುವಾಯಿತು. ಬ್ಯಾಂಕು ಚೆಕ್ಕು ಬುಕ್ಕು ಚೆಕ್ಕು ಬುಕ್ಕು ಚೆಕ್ಬುಕ್ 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 ಹೀಗೆ ಆ ಒಂದು ಬ್ಯಾಂಕ್ ಇಪ್ಪತ್ನಾಲ್ಕು ಗಂಟೆ ಬ್ಯಾಂಕ್ ತಲೆಯೇ ತಿಳ್ಕೊಂಡಿರ್ತಕ್ಕಂಥ ನಾವು ಬ್ಯಾಂಕಿಗರು. ಆ ಇದರಿಂದ ಏಕತಾಣದಿಂದ ಬರ ಬಂದ್ಬಿಟ್ಟು ನಮ್ಮ ರಾಮಚಂದ್ರ ಹಂಚ್ಕೊಂಡಿದ್ದೀವಿಟ್ಟು ಅದು ಯಾವ ಸುಕೃತನೇ ನನ್ನ ಮಾತುಗಳನ್ನ ನೀವು ಕೇಳಬೇಕು. ನಿಮ್ಮ ಎದುರುಗಡೆ ನಾನು ಮಾತಾಡ ಯಾವ ಪುಣ್ಯ ಅಲ್ವಾ. ಸೊ ಹೀಗಾಗಿಟ್ಟು ಆ ದೇವರು ಎಲ್ಲ ಒಳಿತನ್ನು ಕರುಣಿಸಿದ್ದೀನಿ. ಮತ್ತೆ ಮತ್ತೆ ನಾನು ನನ್ನ ಸ್ನೇಹಿತರು ಕೂಡ ಬಿಡ ಅದೇನ ಇಲ್ಲ ಸರ್, ನೀವು ಬ್ಯಾಂಕಿನ ದೇಶ ಬರ್ರಿ, ಒಂದು ಎರಡು ನಿಮಿಷ ಹೇಳಪ್ಪ ಬಂದ್ಬಿಟ್ಟು ಸೊ ಗಟ್ಟಿಗೆ ಮಾತಾಡಿಸಿದ್ರೆ ನೀವು ಕೂಡ ಬಹಳ ಪ್ರೀತಿಯಿಂದ ನನ್ನ ಮಾತುಗಳನ್ನು ಕೇಳಿದೆ. ಆ ಪ್ರೀತಿ ವಿಶ್ವಾಸ ನಂಬಿಗಳು ಬಹಳ ಮುಖ್ಯ. ಅದು ಹೀಗೆ ನಿಮ್ಮಲ್ಲಿ ಬೆಳೆಯಲಿ, ನಿಮ್ಮ ಬದುಕು ಹಸನಾಗಲಿ ಅಂತ ನಾನು ಹಾರೈಸ್ತಾ ಕೊನೆಯದಾಗಿ ಹೇಳೋದು ಇಷ್ಟೇ. ನೀವು ಕೆಸರಾಗಬಾರ್ದು, ಕೆಸರಿನ ಮಧ್ಯದ ಕಮಲ. ಕೆಸರಳು ತಾವರೆಯು ಮುಖದು ಅದನ್ನು ನಾವು ಬಿಸಜನಾಮನಿಗೆ ಅರ್ಪಿಸಲಿಲ್ಲವೇ. ಕುಲ ಕುಲ ಕುಲವೆಂಬ ಹೊಳೆದಾಡಲಿ ನಿಮ್ಮ ಕುಲದ ನೆಲ ಏನಾದರೂ ಬದೇರ ಬದೇರ ಕನಕದಾಸ. ಆ ತಾವರೆಯ ಹೂವು ಕೆಸರಿಗೆ ಕೆಸರ ನಡುವೆ ಕೆಸರ ಬಕಳೆಗಳನ್ನು
ಸೂರ್ಯನಿಗೆ ಸೂರ್ಯನ ಕಿರಣ ಬೆಟ್ಟದಾಗಿದ್ರೆ ಅದನ್ನು ಬಹಳ ವಿಷ್ಣು ದೇವರಿಗೆ ನಾವು ಅರ್ಪಿಸ್ತೀವಿ. ಯಾಕೆಂತಂದ್ರೆ ಕೆಸರಲ್ಲಿ ಕೆಸರಾಗದೇ ಅದನ್ನ ವಿಶಿಷ್ಟ ವ್ಯಕ್ತಿತ್ವನ ಬೆಳೆಸ್ಕೊಂಡಿದೆ. ಹಾಗೆ ನೀನು ಕೂಡ ಅನೇಕ ಸಮಸ್ಯೆಗಳಿದೆ, ಸಮಾಜದಲ್ಲಿ ಇದೆ, ಮನೆಯಲ್ಲಿ ಇದೆ, ಬಾಕಿ ಸಮಸ್ಯೆಗಳ ಹುತ್ತಾನೆ ಇದೆ. ಆ ಸಮಸ್ಯೆಗಳ ಹುತ್ತದಲ್ಲಿ ಕೂತು ಹೋಗ್ತಾನೆ ಕೆಸರಲ್ಲಿ ಕೆಸರಾಗದೇ ಕೆಸರಿನ ಮಧ್ಯದ ಕಮಲವಾಗಿ ರೂಪಿಕೊಳ್ಳುವಂತಾಗಲಿ ನಿಮ್ಮ ಬದುಕು ಆರಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅನೇಕ ಪ್ರೇಕ್ಷಣ ಹೆಸರುಗಳನ್ನು ನೋಡ್ಕೊಂಡು ಅನೇಕ ಕವಿ ನಿಬಂಧಿಯರ ಒಂದು ಪ್ರತ್ಯಾವಧಾನ ಮಾಡಿಕೊಂಡು ಆದರೆ ಅದರಲ್ಲಿ ಇರೋ ಒಂದು ತಾತ್ಪರ್ಯದಲ್ಲಿ ಹುಟ್ಟು ಮತ್ತು ಸಾವು, ಹುಟ್ಟು ಮತ್ತು ಸಾವು ಈ ಮಧ್ಯದಲ್ಲಿರೋ ಗ್ಯಾಪ್ ಅಂದ್ರೆ ಈ ಏನು ಗ್ಯಾಪ್ ಇದೆ ಅದರಲ್ಲಿ ನಾವು ಏನನ್ನ ಮಾಡಬೇಕಾಗಿದೆ. ಹಿಂದೆ ಗುರುಗಳು ಮತ್ತು ಮುಂದೆ ಗುರು ಇತ್ತು, ನಾವು ಯಾವ ರೀತಿ ದಾರಿಯಲ್ಲಿ ಹೋಗಬೇಕು ಅನ್ನೋಂತ ಅನೇಕ ಕವಿವರ್ಯರು ತಮ್ಮ ಕವನಗಳ ಮೂಲಕ ಹೇಳಿದ್ದ ಅವರ ಸ್ವಂತ ಕವನದಲ್ಲಿ ಶಿಲಾಮಾಲಿಕೆಯನ್ನು ಮತ್ತು ಜೊತೆಗೆ ಲೌವದ ಪದಕ್ಕೆ ನಿಮ್ಮ ವಯಸ್ಸಿನ ಗುಂಪಿನಲ್ಲಿರೋ ಒಬ್ಬ ಅರ್ಥತ್ತು ಜೀವನದ ಅರ್ಥತ್ತು ಹೊಂದಾಣಿಕೆ ಮಾಡ್ತಾ ಇಷ್ಟು ಹೊತ್ತು ನಮ್ಮೊಂದಿಗೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಟ್ಟಿರುವಂಥ ಕೆನರಾ ಬ್ಯಾಂಕ್ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಾ ಎರಿಸಾಮಿಯವರಿಗೆ ನಿಮ್ಮ ಎಲ್ಲರ ಪರವಾಗಿ ಸೆಂಟ್ರಲ್ ಮೈನ್ಸು ಹಾಗೂ ಯೂಟ್ಯೂಬ್ ಚಾನಲ್ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ ನಮ್ಮ ಒಂದು ಕಿರುಕಾಣಿಕೆಯನ್ನು ಸ್ವೀಕರಿಸುತ್ತೇವೆ. ಚಿಂತನೆಗಳನ್ನ ಮಾಡೋದು ಬೇಕಾಗಿದೆ ಅಂತೇಳಿ.